Dear students, welcome to you all in the present session. In our previous class, we have discussing about the information sources concerned non-documentary sources. You already know about what is non-documentary sources, what is the importance, what is the basic characteristics of the documents and other important information related to that content. First of all, need of non-documentary sources. This is very important. Andre, ಈ ಒಂದು ಅಸಾಂಪ್ರದಾಯಿಕ ದಾಖಲಾತ್ಮಕ ಆಧಾರಗಳ ಅವಶ್ಯಕತೆ ಏನು ಎಂಬ ಪ್ರಶ್ನೆ ಉದ್ಭವವಾದಾಗ ಇದರಿಂದ ಸಾಕಷ್ಟು ಅನುಕೂಲತೆಗಳಿವೆ. ಸೋ ಮೆನಿ ಅಡ್ವಾಂಟೇಜಸ್ ರಿಗಾರ್ಡಿಂಗ್ ದ ಡಾಕ್ಯುಮೆಂಟ್ಸ್ ಅಂತಕ್ಕಂಥದ್ದನ್ನು ಅರ್ಥೈಸ್ಕೋಬಹುದು. ಹಾಗೆ ಇದರಲ್ಲೂ ಕೂಡ ಮೇನ್ ಕ್ಯಾಟಗರೈಜೇಷನ್ ರಿಲೇಟೆಡ್ ಟು ನಾನ್ ಡಾಕ್ಯುಮೆಂಟ್ರಿ ಸೋರ್ಸಸ್ ಕನ್ಸರ್ ನಂಬರ್ ಒನ್ ಫಾರ್ಮಲ್ ನಾನ್ ಡಾಕ್ಯುಮೆಂಟ್ರಿ ಸೋರ್ಸಸ್ ಆ್ಯಂಡ್ ಇನ್ಫಾರ್ಮಲ್ ನಾನ್ ಡಾಕ್ಯುಮೆಂಟ್ರಿ ಸೋರ್ಸಸ್. ಪ್ರಮುಖವಾಗಿ ಎರಡು ಆಯಾಮಗಳಲ್ಲಿ ನಾವು ಆ ದಾಖಲಾತ್ಮಕ ಆಧಾರಗಳನ್ನು ಗುರುತಿಸಿಕೊಳ್ತೇವೆ. ಒಂದು ಸಾಂಪ್ರದಾಯಿಕವಾಗಿ ಇರತಕ್ಕಂಥ ದಾಖಲಾತ್ಮಕ ಆಧಾರಗಳಲ್ಲಿ ಅಸಾಂಪ್ರದಾಯಿಕ ಆಧಾರಗಳಲ್ಲಿ ಯಾವುವು, ಮತ್ತೆ ಟ್ರೆಡಿಷನಲ್ ಇರತಕ್ಕಂಥವು ಯಾವುವು ಅಥವಾ ನಾನ್ ಟ್ರೆಡಿಷನಲ್ ಇರತಕ್ಕಂಥವು ಯಾವುದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಹಾಗೆ ಪ್ರಮುಖವಾಗಿ ಈ ಒಂದು ಹಂತದಲ್ಲಿ ನಾವು ಪ್ರಮುಖವಾಗಿ ಕಾನ್ಸಂಟ್ರೇಟ್ ಮಾಡಬೇಕಾದಂಥ ಆಯಾಮಗಳು ಅಂತಂದರೆ ಅನದರ್ ಇಂಪಾರ್ಟೆಂಟ್ ಲರ್ನಿಂಗ್ ಕಂಟೆಂಟ್ ರಿಲೇಟೆಡ್ ಟು ನಾನ್ ಡಾಕ್ಯುಮೆಂಟ್ರಿ ಸೋರ್ಸಸ್. ಫಸ್ಟ್ ಒನ್ ಈಸ್ ಹ್ಯೂಮನ್ ರಿಸೋರ್ಸಸ್ ಆಸ್ ಎ ಇನ್ಫಾರ್ಮೇಶನ್ ಸೋರ್ಸಸ್. ಮಾನವಿಕವಾಗಿ ಇರ್ತಕ್ಕಂಥ ಎಸ್ಟಾಬ್ಲಿಷ್ಮೆಂಟ್ ಆಗಿರ್ತಕ್ಕಂಥ ಆರ್ಗನೈಜೇಷನ್ಗಳು ಒಂದು ಮಾಹಿತಿಯ ಮೂಲಗಳಾಗಿ ಹೇಗೆ ಪರಿಗಣನೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಒಂದು. ಎರಡನೇದಾಗಿ ಇನ್ಸ್ಟಿಟ್ಯೂಷನ್ಸ್ ಆಸ್ ಎ ಸೋರ್ಸ್ ಆಫ್ ಇನ್ಫಾರ್ಮೇಶನ್, ಒಂದು ಸಂಸ್ಥೆ ಅದು ಕೂಡ ಒಂದು ಮಾಹಿತಿಯ ಸಂವಹನ ಕಾರ್ಯದಲ್ಲಿ ಹೇಗೆ ಅದು ತನ್ನನ್ನು ತಾನು ತೊಡಗಿಸ್ಕೊಳ್ಳುತ್ತೆ ಅಂತಕ್ಕಂಥ ಮಿತಿಯಲ್ಲೂ ಕೂಡ ಆಲೋಚನೆಯನ್ನು ಮಾಡ್ತೇವೆ. ಹಾಗೆ ಮಾಸ್ ಮೀಡಿಯಾ ಆಸ್ ಎ ಸೋರ್ಸ್ ಆಫ್ ಇನ್ಫಾರ್ಮೇಶನ್, ಈಗ ಇರ್ತಕ್ಕಂಥ ಸಮೂಹ ಮಾಧ್ಯಮ ಅದು ಕೂಡ ಹೇಗೆ ಈ ನಿಟ್ಟಿನಲ್ಲಿ ನಮಗೆ ಅನುಕೂಲ ಆಗುತ್ತೆ ಅನ್ನೋದರ ಜೊತೆಗೆ ಆಡಿಯೋ ವಿಜುವಲ್ ಮೆಟೀರಿಯಲ್ಸ್ ಕೂಡ ಪ್ರಮುಖವಾಗಿ ಗುರುತಿಸ್ತೇವೆ. ಅಂದಾಗ ಬಹಳ ಮುಖ್ಯ ಈ ಎಲ್ಲ ಸಾಂಪ್ರದಾಯಿಕ ಆಧಾರಗಳ ಮಿತಿಯಲ್ಲಿ ನೋಡಿದಾಗ ಇವು ಸೂಕ್ಷ್ಮವಾಗಿ ಗುರುತಿಸ್ಕೊಳ್ತೇವೆ. ಆದ್ರಿಂದ ಅಂತಹ ಆಧಾರಗಳ ಪರಿಮಿತಿಯಲ್ಲಿ ವಾಟ್ ಈಸ್ ದ ರೋಲ್, ವಾಟ್ ಆರ್ ದಿ ಇನ್ಸ್ಟಿಟ್ಯೂಷನ್ಸ್, ವಾಟ್ ಈಸ್ ದ ಹ್ಯೂಮನ್ ರಿಸೋರ್ಸಸ್ ಅಂಡ್ ಮಾಸ್ ಮೀಡಿಯಾ, ಹೀಗೆ ಅದರ ಬಗ್ಗೆ ಕಲಿತಾ ಹೋಗೋಣ. ಟುಡೇ ವಿ ಡಿಸ್ಕಷನ್ ಆನ್ ಡಾಟಾಬೇಸಸ್. ಡಾಟಾಬೇಸಸ್ ಅಂತಂದ್ರೆ ಮಾಹಿತಿಯ ನೆಲೆಗಳು. ಅಸಾಂಪ್ರದಾಯಿಕವಾಗಿ ನಾವು ಗುರುತಿಸಿಕೊಳ್ಳಬಹುದಾದಂತಹ ಮತ್ತೊಂದು ಆಯಾಮ ದಟ್ ಈಸ್ ದ ಡಾಟಾಬೇಸಸ್ ಅಂತಂದ್ರೆ ಏನು, ಈ ಒಂದು ಟೈಪ್ಸ್ ಆಫ್ ಡಾಟಾಬೇಸಸ್ ಯಾವ್ಯಾವ್ದಿದೆ. Within this area, mainly we concentrate on human and institution databases. ಅನ್ನೋದ್ರ ಬಗ್ಗೆ ವಿಚಾರವನ್ನ ತಿಳಿತಾ ಹೋಗೋಣ. ಈಗ ಡಾಟಾಬೇಸ್ ಅಂತಂದ್ರೆ ಎ ಡಾಟಾಬೇಸ್ ಇಸ್ ಎ ಕಲೆಕ್ಷನ್ ಆಫ್ ಇನ್ಫಾರ್ಮೇಶನ್ ದಟ್ ಈಸ್ ಆರ್ಗನೈಸ್ಡ್ ಸೋ ದಟ್ ಇಟ್ ಕ್ಯಾನ್ ಈಸಿಲಿ ಬಿ ಆಕ್ಸೆಸ್ಡ್, ಮ್ಯಾನೇಜ್ಡ್, ಅಪ್ಡೇಟೆಡ್. ಯಾವುದೇ ಒಂದು ಡಾಟಾಬೇಸ್ ಅಲ್ಲಿ ಇರ್ತಕ್ಕಂಥ ಮಾಹಿತಿ ಅಪ್ಡೇಟ್ ಇನ್ಫಾರ್ಮೇಶನ್ ಆಗಿರ್ತದೆ, ಅದನ್ನು ಉತ್ತಮವಾಗಿ ಮ್ಯಾನೇಜ್ ಮಾಡಲಾಗಿರ್ತದೆ, ಅಲ್ಲಿ ಮಾಹಿತಿಯನ್ನು ಸುಲಭವಾಗಿ ಆಕ್ಸೆಸ್ ಮಾಡಲಿಕ್ಕೆ ಬೇಕಾದಂಥ ಆಯಾಮಗಳೆಲ್ಲವೂ ಕೂಡ ಯೂಸರ್ಗೆ ಈಸಿಯಾಗಿ ಸಿಗ್ತಕ್ಕಂಥ ದೃಷ್ಟಿನಲ್ಲಿ ನಾವು ಆ ನೆಲೆಯನ್ನು ಆ ಒಂದು ಮಾಹಿತಿಯ ಮೂಲವನ್ನು ನಾವು ಗುರುತಿಸ್ಕೊಳ್ತಕ್ಕಂಥದ್ದು ಪ್ರಮುಖವಾದ ಒಂದು ಮಿತಿ. ಎರಡನೇದಾಗಿ ಈ ಡಾಟಾಬೇಸಸ್ ಎ ಕಲೆಕ್ಷನ್ ಆಫ್ ರೆಕಾರ್ಡ್ಸ್ ಆ್ಯಂಡ್ ಫೈಲ್ಸ್. ಅಂದರೆ ಈ ಒಂದು ಡಾಟಾಬೇಸ್ ಅಂತಂದರೆ ದಾಖಲಾತಿಗಳು ಅಂತ ಹೇಳ್ತೇವೆ, ದಾಖಲೆಗಳು. ಆ ದಾಖಲೆಗಳೆಲ್ಲ ಕ್ರೋಡೀಕರಣವನ್ನು ಮಾಡಿದಾಗ ಅದನ್ನು ಡಾಟಾಬೇಸ್ ಅಂತ ಹೇಳ್ತೇವೆ. ಕಲೆಕ್ಷನ್ ಆಫ್ ರೆಕಾರ್ಡ್ಸ್ ಆರ್ ಎ ಫೈಲ್ ಆರ್ ಕಲೆಕ್ಷನ್ ಆಫ್ ದ ಬ್ರಾಟ್ ಟುಗೆದರ್ ಆಸ್ ಎ ಸಿಂಗಲ್ ಫೈಲ್ ಕಾಮನ್ಲಿ ಆಕ್ಸೆಸ್ಡ್ ಬೈ ಎ ಗಿವನ್ ಸೆಟ್ ಆಫ್ ಪ್ರೋಗ್ರಾಮ್ಸ್. ಏಕೆಂತಂದರೆ ಆ ಒಂದು ಡಾಟಾಬೇಸ್ ನೆಲೆ ಅಂತಂದರೆ ಎಲ್ಲ ರೀತಿಯಲ್ಲೂ ಕೂಡ ಮಾಹಿತಿಯನ್ನು ಆರ್ಗನೈಸ್ ಮಾಡ್ತಕ್ಕಂಥದ್ದು, ಮಾಹಿತಿಯನ್ನು ಡಿಸಮಿನೇಟ್ ಮಾಡ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಮಾಹಿತಿಯನ್ನು ಆಕ್ಸೆಸ್ ಮಾಡಬೇಕಾದಂಥ ಒಂದು ಈಸಿ ಇಂಟ್ರಾಕ್ಷನ್ ಬಿಟ್ವೀನ್ ದ ಡಾಟಾಬೇಸ್ ಆಂಡ್ ದಿ ಯೂಸರ್, ಇವೆಲ್ಲವೂ ಕೂಡ ಅನದರ್ ಇಂಪಾರ್ಟೆಂಟ್ ಫಂಡಮೆಂಟಲ್ ಪ್ರೋಸೆಸ್ ಇನ್ ದ ಡೆವಲಪ್ಮೆಂಟ್ ಆಫ್ ದ ಡಾಟಾಬೇಸಸ್. ನಂಬರ್ ತ್ರೀ, ಡಾಟಾಬೇಸಸ್ ಕ್ಯಾನ್ ಬಿ ಕ್ಲಾಸಿಫೈಡ್ ಅಕಾರ್ಡಿಂಗ್ ಟು ದ ಟೈಪ್ಸ್ ಆಫ್ ಕಂಟೆಂಟ್ಸ್. ಅಂದರೆ ಇಲ್ಲೇನಾಗುತ್ತೆ ಅಂತಂದರೆ ಡಾಟಾಬೇಸ್ಗಳ ಒಂದು ಪರಿಮಿತಿಯಲ್ಲಿ ಅವುಗಳ ಒಂದು ಸ್ಟ್ರಕ್ಚರೈಸ್ಡ್ ಕಾನ್ಸೆಪ್ಟಲ್ಲಿ ನೋಡಿದಾಗ ಅವುಗಳ ಒಂದು ಅರೇಂಜ್ಮೆಂಟ್ಸು, ಒಂದು ಇನ್ಫಾರ್ಮೇಷನ್ ಅರೇಂಜ್ಮೆಂಟ್ಸು ಬಿಬ್ಲಿಯೋಗ್ರಫಿಕ್ ಕಂಟೆಕ್ಸ್ಟಲ್ಲಿ ಇರ್ಬೋದು, ಫುಲ್ ಟೆಕ್ಸ್ಟಲ್ಲಿ ಇರ್ಬೋದು, ನ್ಯೂಮರಿಕ್ ಕಾಂಟೆಕ್ಸ್ಟಲ್ಲಿ ಇರ್ಬೋದು ಆ್ಯಂಡು ಇಮೇಜಸ್ ರೂಪದಲ್ಲಿ ಇರ್ಬೋದು.
ಗೊತ್ತಿತ್ತಲ್ಲ, ಇದೆಲ್ಲವೂ ಕೂಡ ಒಂದು ಮಾಹಿತಿಯ ನೆಲೆಯಲ್ಲಿ ನಾವು ನಿರೀಕ್ಷಿಸಬಹುದಾದಂತಹ ಒಂದು ಪ್ರಮುಖ ಆಯಾಮಗಳು. ಹಾಗೆಯೇ ಇನ್ ಸಿಂಪಲ್ ಟರ್ಮ್ಸ್ ಡಾಟಾಬೇಸ್ ಅಂದ್ರೆ ಏನು ಅಂತಂದ್ರೆ, ಒಂದು ಸಿಂಪಲ್ ಆಗಿ ಹೇಳೋದಾದ್ರೆ, ಡಾಟಾಬೇಸಸ್ ಎ ಕಲೆಕ್ಷನ್ ಆಫ್ ರೆಕಾರ್ಡ್ಸ್ ಇನ್ ಆಕ್ಸೆಸಿಬಲ್ ಸೀಕ್ವೆನ್ಸ್ ಸ್ಟೋರ್ಡ್ ಆನ್ ಸ್ಟೋರೇಜ್ ಡಿವೈಸ್ ಜಾಸ್ ಮ್ಯಾಗ್ನೆಟಿಕ್ ಟೇಪ್ಸ್ ಎಕ್ಸೆಟ್ರಾ. ಯಾಕೆಂದ್ರೆ ಇವತ್ತು ಆನ್ಲೈನ್ ಕಂಟೆಸ್ಟ್ ಅಲ್ಲಿ ನೋಡಿದಾಗ ಅಥವಾ ಇದು ಬಹಳ ಮುಖ್ಯ, ಯಾಕೆಂದ್ರೆ ಡಾಟಾಬೇಸ್ ಈ ನಿಟ್ಟಿನಲ್ಲಿ ಕಲೆಕ್ಷನ್ ಆಫ್ ರೆಕಾರ್ಡ್ಸ್ ಆಕ್ಸೆಸಿಬಲ್ ಸೀಕ್ವೆನ್ಸ್ ಸ್ಟೋರ್ಡ್ ಆನ್ ಸ್ಟೋರೇಜ್ ಡಿವೈಸ್ ಜಾಸ್ ಮ್ಯಾಗ್ನೆಟಿಕ್ ಟೇಪ್ಸ್ ಅಂತಕ್ಕಂಥ ಮಿತಿಯಿಂದಲೂ ಕೂಡ ಅದು ತನ್ನ ರಚನಾತ್ಮಕತೆಯನ್ನು ಒಳಗೊಂಡಿರುತ್ತೆ. ಅನಂತರ ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ರಿಲೇಟೆಡ್ ಟು ಡಾಟಾಬೇಸ್ ಕನ್ಸರ್ನ್, ಸಚ್ ಡಾಟಾಬೇಸಸ್ ಆರ್ ಜನರಲಿ ಪ್ರೊಡ್ಯೂಸ್ಡ್ ಬೈ ದ ಪ್ರೊಫೆಷನಲ್ ಬಾಡೀಸ್, ಅಂದ್ರೆ ವೃತ್ತಿನಿರತರು ಅಂತ ಹೇಳ್ತೇವೆ. ವೃತ್ತಿನಿರತ ಪ್ರೊಫೆಷನಲ್ ಬಾಡೀಸ್ ಅಂತಂದ್ರೆ, ಈಗ ಉದಾಹರಣೆಗೆ ಯಾವುದೋ ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ನಿರ್ದಿಷ್ಟ ಸಾಹಿತ್ಯ ರಚನೆಗಳನ್ನ ಅಥವಾ ದಾಖಲಾತ್ಮಕ ಆಧಾರಗಳನ್ನ ಪ್ರೊಡ್ಯೂಸ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಂಡಿರ್ತಕ್ಕಂಥ ನಿಟ್ಟಿನಲ್ಲಿ ದಟ್ ಈಸ್ ಅ ಪ್ರೊಫೆಷನಲ್ ಆಗಿ ವೃತ್ತಿನಿರತವಾಗಿ ಇರತಕ್ಕಂಥದ್ದು ಗವರ್ಮೆಂಟ್ ಡಾಕ್ಯುಮೆಂಟ್ಸ್, ಸರ್ಕಾರಿ ಒಂದು ಇಲಾಖೆಗಳು ಮತ್ತೆ ರಿಸರ್ಚ್ ಆರ್ಗನೈಜೇಷನ್ಸ್ ಸಂಶೋಧನಾ ಸಂಘಟನೆಗಳು ಕೂಡ ಈ ಒಂದು ಡಾಟಾಬೇಸ್ ಕ್ರಿಯೇಷನ್ ಅಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತವೆ ಅಂತಕ್ಕಂಥದ್ದು. ಹಾಗೆಯೇ ಎ ಡಾಟಾಬೇಸ್ ಇಸ್ ಎ ಲಾಜಿಕಲಿ ಆರ್ಗನೈಸ್ಡ್ ಮ್ಯಾನೇಜ್ಮೆಂಟ್ ಆಫ್ ಸೆಮಿ ಪರ್ಮನೆಂಟ್ ಫೇರ್ಲಿ ಫ್ರೀಕ್ವೆಂಟ್ಲಿ ಆಕ್ಸೆಸ್ಡ್ ಇನ್ಫಾರ್ಮೇಶನ್ ವಿಚ್ ಕ್ಯಾನ್ ಬಿ ಮೇಡ್ ಅವೈಲೇಬಲ್ ಇನ್ ದ ಐದರ್ ಆರ್ ಬೋತ್ ಆಫ್ ದ ಫಾಲೋವಿಂಗ್ ವೇಸ್. ಅಂದ್ರೆ ಈ ಡಾಟಾಬೇಸ್ ಕ್ರಿಯೇಷನ್ ಅಲ್ಲಿ ಅದನ್ನ ಮ್ಯಾನೇಜ್ ಮಾಡ್ತಕ್ಕಂಥದ್ದು ಅದು ಪಾರ್ಶ್ವಿಕವಾಗಿ ಅಥವಾ ಒಂದು ಪಾರದರ್ಶಕವಾಗಿ ಹೇಗೆ ಮಾಹಿತಿಯನ್ನ ನಮಗೆ ಕೊಡ್ಲಿಕ್ಕೆ ಸಾಧ್ಯತೆ ಇದೆ, ಆ ರೀತಿ ರಚನೆ ಮಾಡಬೇಕು ಅಂತಂದ್ರೆ ಆ ಎರಡು ಉಪಕ್ರಮದಲ್ಲಿ ಆಲೋಚನೆಯನ್ನು ಮಾಡಿದಾಗ ಕನ್ಸಂಟ್ರೇಷನ್ ಮೇನ್ಲಿ ಎರಡು ರೀತಿಯಲ್ಲಿ ಆ ಒಂದು ಡಾಟಾಬೇಸ್ ಅನ್ನು ನಾವು ಆಲೋಚನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಒಂದು ಮೇನ್ಲಿ ಆಕ್ಸೆಸ್ಡ್ ಆಸ್ ಇನ್ ಫೈಲಿಂಗ್ ಕ್ಯಾಬಿನೆಟ್, ಯಾಕೆಂದ್ರೆ ಡಾಟಾಬೇಸ್ ಅಂತಂದ್ರೆ ಮಾಹಿತಿಯನ್ನು ಅದರೊಳಗೆ ಇನ್ವರ್ಡ್ ಮಾಡಿ ಹೋಗ್ತಾ ಇರ್ತಕ್ಕಂಥದ್ದೇ. ಅವೇನಾಗುತ್ತೆ, ಅವೆಲ್ಲ ಮ್ಯಾನ್ಯುಲಿ ಕ್ರಿಯೇಷನ್ ಆದಾಗ ಅದು ಪ್ರಮುಖವಾಗಿ ಒಂದು ಆಯಾಮದಲ್ಲಿ ಗುರುತಿಸ್ತಕ್ಕಂಥದ್ದು. ಎರಡನೇದಾಗಿ ಮೆಕಾನಿಕಲಿ ಆರ್ ಎಲೆಕ್ಟ್ರಾನಿಕಲಿ ಆಕ್ಸೆಸ್ಡ್ ಆಸ್ ಇಸ್ ಡನ್ ವಿತ್ ಅ ಕಂಪ್ಯೂಟರ್ ಫೈಲ್, ಯಾಕೆಂದ್ರೆ ಆಟೋಮೇಟೆಡ್ ಸಿಸ್ಟಮ್ ಅಂತಕ್ಕಂಥದ್ದು ಬಂದಾಗ, ಡಾಟಾ ಸ್ಟೋರೇಜ್ ಕಾನ್ಸೆಪ್ಟ್ ಬಂದಾಗ ಈ ಮಿತಿಯಿಂದಲೂ ಕೂಡ ಅದು ತನ್ನ ಯಶಸ್ವಿ ಕಾರ್ಯವನ್ನು ಮಾಡಿ ದಟ್ ಇಸ್ ದ ಪ್ರೊವೈಡ್ ಆಫ್ ದ ಇನ್ಫಾರ್ಮೇಶನ್ ಟು ದ ಯೂಸರ್ಸ್ ಅಂತಕ್ಕಂಥ ಕಂಟೆಸ್ಟ್ ಅಲ್ಲಿ ಅದು ರೆಡಿ ಆಗಲಿಕ್ಕೆ ಬೇಕಾದಂಥ ಎಲ್ಲಾ ಒಂದು ಕೌಶಲಗಳನ್ನ ಆ ಒಂದು ಮಿತಿಯಲ್ಲಿ ನಾವು ಕಾಣ್ತೇವೆ. ಈ ಡಾಟಾಬೇಸ್ ಅಲ್ಲಿ ಪ್ರಮುಖವಾಗಿ ಎರಡು ವಿಧಗಳಿದೆ. ದ ಡಾಟಾಬೇಸಸ್ ಕ್ಯಾನ್ ಬಿ ಡಿವೈಡೆಡ್ ಇಂಟು ದ ಫಾಲೋಯಿಂಗ್ ಟೈಪ್ಸ್. ನಂಬರ್ ಒನ್, ಬಿಬ್ಲಿಯೋಗ್ರಫಿಕ್ ಡಾಟಾಬೇಸ್ ಅಲ್ಲಿ ಮೂರು ರೀತಿಯಲ್ಲಿ ಕಾಣ್ತೇವೆ, ಒಂದು ನ್ಯೂಮರಿಕ್, ಇನ್ನೊಂದು ಫುಲ್ ಟೆಕ್ಸ್ಟ್, ಇನ್ನೊಂದು ರಿಸರ್ಚ್ ಇನ್ ಪ್ರೋಗ್ರೆಸ್, ಅಂದ್ರೆ ಮತ್ತೊಂದು ಫ್ಯಾಕ್ಚುಯಲ್ ಡಾಟಾಬೇಸ್ ಅಂತಕ್ಕಂಥದ್ದನ್ನು ಕರಿತೇವೆ. ಬಿಬ್ಲಿಯೋಗ್ರಫಿಕ್ ಡಾಟಾಬೇಸ್ ಅಲ್ಲಿ ನ್ಯೂಮರಿಕ್ ಅಂತಂದ್ರೆ ಇಟ್ ಕಂಟೈನ್ಸ್ ನ್ಯೂಮರಿಕ್, ಅಂದ್ರೆ ಸ್ಟಾಟಿಸ್ಟಿಕಲ್ ಡಾಟಾ, ಅಂಕಿ ಅಂಶಗಳನ್ನು ಒಳಗೊಂಡಂತೆ ಮಾಹಿತಿಯನ್ನು ಕೊಡ್ತಕ್ಕಂಥ ಮಾಹಿತಿಯಿಂದಲೇ ಇದು ಆಗಿರುತ್ತೆ. ಎರಡನೇದಾಗಿ ಫುಲ್ ಟೆಕ್ಸ್ಟ್ ಡಾಟಾಬೇಸ್ ಅಂತಂದ್ರೆ ಇಟ್ ಕಂಟೈನ್ಸ್ ದ ಫುಲ್ ಟೆಕ್ಸ್ಟ್ ಆಫ್ ಎ ಪಬ್ಲಿಕೇಶನ್ ಆರ್ ಆರ್ಟಿಕಲ್, ಯಾಕೆಂದ್ರೆ ಎಲ್ಲ ಒಂದು ಟೆಕ್ಸ್ಚುಯಲ್ ಪ್ರೋಸೆಸ್ ಅಲ್ಲಿ ಮಾಹಿತಿಯನ್ನು ಬೆಳೆತಕ್ಕಂಥ ಆಯಾಮಗಳಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅದು ರೆಸ್ಪಾಂಡ್ ಮಾಡಿದ್ರೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಫುಲ್ ಟೆಕ್ಸ್ಟ್ ಡಾಟಾಬೇಸ್ ಅಲ್ಲಿ ಮಾಹಿತಿ ಇರತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಮೂರನೇದಾಗಿ ರಿಸರ್ಚ್ ಇನ್ ಪ್ರೋಗ್ರೆಸ್ ಡಾಟಾಬೇಸ್ ಅಂತಂದ್ರೆ ಇಟ್ ಕಂಟೈನ್ಸ್ ಡಿಸ್ಕ್ರಿಪ್ಷನ್ ಆಫ್ ರಿಸರ್ಚ್ ಇನ್ ಪ್ರೋಗ್ರೆಸ್, ಅಂದ್ರೆ ಇವತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ನಿರಂತರವಾಗಿ ಸಂಶೋಧನೆ ನಡೀತಾ ಇದೆ. ಆ ಸಂಶೋಧನೆಗೆ ನಡೆದಂತ ಒಂದು ಎಲ್ಲ ಏನೇನು ಇದೆ, ಪ್ರತಿಯೊಂದು ಕರೆಂಟ್ ಪ್ರಚಲಿತ ಮಾಹಿತಿಯನ್ನ ಆ ಡಾಟಾಬೇಸ್ ಅಲ್ಲಿ ರೆಕಾರ್ಡ್ ಆಗ್ತಕ್ಕಂಥ ನಿಟ್ಟಿನಲ್ಲಿ ಬಂದಾಗ ಇಟ್ ಕಂಟೈನ್ಸ್ ಡಿಸ್ಕ್ರಿಪ್ಷನ್, ವಿವರಣೆಯನ್ನು ಕೊಡ್ತಕ್ಕಂಥದ್ದು ಯಾವುದ್ರ ಬಗ್ಗೆ, ಆಫ್ ರಿಸರ್ಚ್ ಇನ್ ಪ್ರೋಗ್ರೆಸ್. ಮತ್ತೊಂದು ದಟ್ ಈಸ್ ದ ಫ್ಯಾಕ್ಚುಯಲ್ ಡಾಟಾಬೇಸ್ ಅಂತಂದ್ರೆ ವಾಸ್ತವಿಕ ಮಾಹಿತಿಯ ಒಂದು ದತ್ತಾಂಶವನ್ನು ಒಳಗೊಂಡಿರ್ತಕ್ಕಂಥ ಮಾಹಿತಿನಲ್ಲಿ ಅಂತ ಹೇಳ್ತೇವೆ. ಇದು ಕೂಡ ಅನದರ್ ಇಂಪಾರ್ಟೆಂಟ್ ಕ್ಯಾಟಗರೈಸೇಷನ್ ಆಫ್ ಟೈಪ್ ಆಫ್ ಡಾಟಾಬೇಸಸ್. ಇದರಲ್ಲಿ ಪ್ರಮುಖವಾಗಿ ಗುರುತಿಸಿಕೊಳ್ತಕ್ಕಂಥದ್ದು ಹ್ಯೂಮನ್ ಅಂಡ್ ಇನ್ಸ್ಟಿಟ್ಯೂಷನಲ್ ಡಾಟಾಬೇಸ್, ಆಯ್ತಲ್ಲ, ಇದರ ಒಂದು ಪ್ರಮುಖ ಲಕ್ಷಣಗಳನ್ನ ಆಲೋಚನೆಯನ್ನು ಮಾಡಿದ್ರೆ, ಎ ಸಿಸ್ಟಮ್ಯಾಟಿಕ್ ಆರ್ಗನೈಜೇಷನ್ ಆಫ್ ಡಾಟಾ ಇಸ್ ಕಾಲ್ಡ್ ಎ ಡಾಟಾಬೇಸ್. ಯಾವುದೇ ಒಂದು ಮಾಹಿತಿನಲ್ಲಿ ಎಲ್ಲಿ ಮಾಹಿತಿ ಯಾವ ರೀತಿ ಕ್ರೋಢೀಕರಣ ಆಗಿರುತ್ತೆ, ದಟ್ ಈಸ್ ಅ ಸಿಸ್ಟಮ್ಯಾಟಿಕ್ ಮ್ಯಾನರ್. ಆದ್ರಿಂದ ಸಾಂಪ್ರದಾಯಿಕವಾಗಿ ಹೇಳುವುದಾದ್ರೆ, ಟ್ರೆಡಿಷನಲಿ ಫೀಲ್ಡ್ಸ್ ಅಂಡ್ ರೆಕಾರ್ಡ್ಸ್ ಆರ್ ಯೂಸ್ಡ್ ಟು ರೆಕಗ್ನೈಸ್ ಆರ್ಗನೈಸ್ ಡಾಟಾಬೇಸ್. ಅದರಲ್ಲಿ ಅವ್ಯವಸ್ಥಿತವಾಗಿ ಸಾಂಪ್ರದಾಯಿಕವಾಗಿ ಫೀಲ್ಡ್ಸ್ ಅಂಡ್ ರೆಕಾರ್ಡ್ಸ್ ಅಂದ್ರೆ ಸಬ್ಜೆಕ್ಟ್ ಫೀಲ್ಡ್ ಇರ್ಬೋದು ಅಥವಾ ಯಾವುದೇ ರೀತಿಯ ಒಂದು ಆಯಾಮಗಳು, ಒಂದು ಸಿಸ್ಟಮೆಟೈಸೇಷನ್ ಇರ್ತದೆ, ಅದರ ಅನುಗುಣವಾಗಿ ಅದರ ಒಂದು ಹ್ಯೂಮನ್ ಅಂಡ್ ಇನ್ಸ್ಟಿಟ್ಯೂಷನಲ್ ಡಾಟಾಬೇಸ್ ಕ್ರಿಯೇಷನ್ ಆಗುತ್ತೆ ಅಂತಕ್ಕಂಥದ್ದು. ಸರಿ, ಈ ಡಾಟಾಬೇಸ್ ಇಸ್ ಎ ಕಲೆಕ್ಷನ್ ಆಫ್ ಇನ್ಫಾರ್ಮೇಶನ್,
ಮೊದಲೇ ಹೇಳಿದ ಹಾಗೆ ಡಾಟಾಬೇಸ್ ಕ್ಯಾನ್ ಕ್ಲಾಸಿಫೈಡ್ ಅಕಾರ್ಡಿಂಗ್ ಟು ದ ಕಂಟೆಂಟ್ಸ್ ಬಿಬ್ಲಿಯೋಗ್ರಫಿಕ್ ಫುಲ್ ಟೆಕ್ಸ್ಟ್ ನ್ಯೂಮರಿಕ್ ಅಂಡ್ ಇಮೇಜಸ್ ಮೊದಲೇ ಹೇಳಿದ ಹಾಗೆ ನಂತರ ಇನ್ ಸಿಂಪಲ್ ಟರ್ಮ್ಸ್ ಡಾಟಾಬೇಸ್ ಇಸ್ ಎ ಕಲೆಕ್ಷನ್ ಆಫ್ ರೆಕಾರ್ಡ್ಸ್ ಇನ್ ಆನ್ ಆಕ್ಸೆಸಿಬಲ್ ಸೀಕ್ವೆನ್ಸ್ ಸ್ಟೋರ್ಡ್ ಆನ್ ಸ್ಟೋರೇಜ್ ಡಿವೈಸ್ ಸಚ್ ಆಸ್ ಮ್ಯಾಗ್ನೆಟಿಕ್ ಟೇಪ್ಸ್ ಎಕ್ಸೆಟ್ರಾ ಮತ್ತೆ ಪುನರಾವರ್ತನೆಯನ್ನು ಇದನ್ನ ಡಿಸ್ಕಷನ್ ಮಾಡಿಕೊಳ್ಳಲಾಗಿದೆ. ಇದರಿಂದ ನಾವು ಒಂದು ಸಮಸ್ಯೆಯ ದೃಷ್ಟಿಯಿಂದ ಒಂದು ಮಾಹಿತಿಯ ಸಂಪನ್ಮೂಲ ವ್ಯವಸ್ಥೆ ಹೀಗೆ ಕಾರ್ಯವನ್ನು ಮಾಡುತ್ತೆ, ಅದರಲ್ಲಿ ತಗ್ಗುವ ವಿಧಗಳಾವು, ವಾಟ್ ಆರ್ ದಿ ಮೇಜರ್ ಟೈಪ್ಸ್, ಅಂದರೆ ನಮ್ಮ ಅಕಾರ್ಡಿಂಗ್ ಟು ಅವರ್ ಸಿಲೆಬಸ್ ವಾಟ್ ಇಸ್ ದ ಎರಡು ಇಂಪಾರ್ಟೆಂಟ್ ಸಮಸ್ಯೆಗಳ ಬಗ್ಗೆ ಮಾಹಿತಿಯ ನೆಲೆಗಳ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಳ್ಳಲಾಗಿದೆ. ಅದರಲ್ಲಿರ್ತಕ್ಕಂಥದ್ದು WOS ಅಂತಕ್ಕಂಥದ್ದು, ವೆಬ್ ಆಫ್ ಸೈನ್ಸ್ ಅಂತಕ್ಕಂಥದ್ದು. ಇದರ ಬಗ್ಗೆ ವಿವರವಾಗಿ ತಿಳಿತಾ ಹೋಗೋಣ. ದಟ್ ಈಸ್ ದ ವೆರಿ ಇಂಪಾರ್ಟೆಂಟ್ ಒನ್. WOS ಅಂತಂದರೆ ದಿಸ್ ಈಸ್ ದಿ ವೆರಿ ಇಂಪಾರ್ಟೆಂಟ್ ದ ಸೋರ್ಸಸ್ ಡಾಟಾಬೇಸ್. ದ ವರ್ಲ್ಡ್ಸ್ ಲಾರ್ಜೆಸ್ಟ್ ಪಬ್ಲಿಷರ್ ನ್ಯೂಟ್ರಾಲ್ ಸೈಟೇಷನ್ ಇಂಡೆಕ್ಸ್ ಅಂಡ್ ರಿಸರ್ಚ್ ಇಂಟೆಲಿಜೆನ್ಸ್ ಪ್ಲಾಟ್ಫಾರ್ಮ್. ಇದೇನಪ್ಪ ಅಂತಂದರೆ ಪ್ರಪಂಚದಾದ್ಯಂತ ವಿಶ್ವಮಾನ್ಯವಾಗಿ ಒಂದು ಇನ್ಫಾರ್ಮೇಶನ್ ಪಬ್ಲಿಕೇಶನ್ಲಿರತಕ್ಕಂಥ ಒಂದು ಸೈಟೇಷನ್ ಅಂತಂದರೆ ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನು ಸಂಗ್ರಹ ಮಾಡಿ ಕ್ರೋಢೀಕರಣವನ್ನು ಮಾಡ್ತಕ್ಕಂಥ ಅಲ್ಲಿರ್ತಕ್ಕಂಥ ಮಾಹಿತಿಯನ್ನು ಇಂಡೆಕ್ಸ್ ಆ್ಯಂಡ್ ರಿಸರ್ಚ್ ಇಂಟೆಲಿಜೆನ್ಸ್ ಪ್ಲಾಟ್ಫಾರ್ಮ್ ಅಂತಂದರೆ ಈ ಒಂದು ಮಾಹಿತಿ ನೆಲೆ ಒಂದು ಉತ್ತಮವಾದ ಸಂಶೋಧನೆಗೆ ಬೇಕಾದಂಥ ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಗಳಲ್ಲಿ ಒಂದಾಗಿದೆ. ದ ವೆಬ್ ಆಫ್ ಸೈನ್ಸ್ ಇಸ್ ದಿ ವರ್ಲ್ಡ್ಸ್ ಮೋಸ್ಟ್ ಟ್ರಸ್ಟೆಡ್ ಪಬ್ಲಿಷರ್ ಇಂಡಿಪೆಂಡೆಂಟ್ ಗ್ಲೋಬಲ್ ಸೈಟೇಷನ್ ಡಾಟಾಬೇಸ್. ಇದು ಪ್ರಾಪಂಚಿಕ ಮಟ್ಟದಲ್ಲಿ ತನ್ನ ಸ್ಥಾನಮಾನವನ್ನು ಕಂಡುಕೊಂಡು ಇವತ್ತು ಪ್ರಾಮುಖ್ಯತೆಯನ್ನು ಕಂಡುಕೊಂಡಿದೆ. ದ ಗೈಡೆಡ್ ಬೈ ದಟ್ ಈಸ್ ದ ಲೆಗಸಿ ಆಫ್ ಡಿ ಏಗೆನ್ ಕಾರ್ಫೀಲ್ಡ್. ಇವರು ಇನ್ವೆಂಟರ್ ಆಫ್ ದ ವರ್ಲ್ಡ್ಸ್ ಫಸ್ಟ್ ಸೈಟೇಷನ್ ಇಂಡೆಕ್ಸ್. ಅಂದರೆ ಒಂದು ಇಂಡಿಕೇಷನ್ ಅಂತಕ್ಕಂಥದ್ದು ಬಂದಾಗ, ಮಾಹಿತಿಯ ನೆಲೆ ಕಂಡಂತಕ್ಕಂಥ ಬಂದಾಗ, ಪ್ರಪ್ರಥಮವಾಗಿ ಇನ್ವೆಂಟರ್ ಆಫ್ ದ ವರ್ಲ್ಡ್ಸ್ ಫಸ್ಟ್ ಸೈಟೇಷನ್ ಇಂಡೆಕ್ಸ್ ಮಾಡಿದಂಥ ವ್ಯಕ್ತಿ ಯಾರು ಅಂತಂದರೆ ಡಾಕ್ಟರ್ ಈಗಿನ್ ಗಾರ್ಫೀಲ್ಡ್. ದ ವೆಬ್ ಆಫ್ ಸೈನ್ಸ್ ಇಸ್ ದಿ ಮೋಸ್ಟ್ ಪವರ್ಫುಲ್ ರಿಸರ್ಚ್ ಇಂಜಿನ್. ಒಂದು ಸಂಶೋಧನೆಗೆ ಬೇಕಾದಂಥ ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ಶಕ್ತಿಯುತವಾದ ಒಂದು ಆಧಾರ ಸಂಸ್ಥೆಯಾಗಿದೆ. ಡೆಲಿವರಿಂಗ್ ಅವರ್ ಲೈಬ್ರರಿ ವಿತ್ ಬೆಸ್ಟ್ ಇನ್ ಕ್ಲಾಸ್ ಪಬ್ಲಿಕೇಶನ್ ಸೈಟೇಷನ್ ಡಾಟಾ ಫಾರ್ ಕಾನ್ಫಿಡೆಂಟ್ ಡಿಸ್ಕವರಿ ಆಕ್ಸೆಸ್ ಅಂಡ್ ಅಸೆಸ್ಮೆಂಟ್. ಅದರಿಂದ ವಿಶ್ವ ಮಾನ್ಯತೆಯನ್ನು ಪಡೆದಂಥ ಈ ಒಂದು ಸಂಸ್ಥೆ ತನ್ನದೇ ಆದ ಒಂದು ಮಾಹಿತಿ ನೆಲೆಯನ್ನು ಒಳಗೊಂಡಿದೆ, ಸಂಶೋಧನೆಗೆ ಪೂರಕವಾದ ಮಾಹಿತಿಯನ್ನು ಇದು ಕೊಡ್ತಾ ಇದೆ ಅಂತಕ್ಕಂಥದ್ದು. Another important information related to Web of Science, our multidisciplinary platform connects regional, specialty, data and patent indexes to the Web of Science core collection. ಅಂದರೆ ಇದು ವಿಶ್ವಮಟ್ಟದಲ್ಲಿ ಇರೋದ್ರಿಂದ ವಿವಿಧ ವಿಷಯಗಳಲ್ಲಿ ಇರತಕ್ಕಂಥ ಎಲ್ಲ ಮಾಹಿತಿಗಳನ್ನು ಕೋರ್ ಸಬ್ಜೆಕ್ಟ್ಸ್ ಅಂತ ಹೇಳ್ತವೆ, ಅವುಗಳನ್ನು ಅಕ್ವೈರ್ ಮಾಡಿ ತನ್ನ ಮಾಹಿತಿಯ ನೆಲೆಯಲ್ಲಿ ಸಂಗ್ರಹವನ್ನು ಮಾಡಿಕೊಂಡಿದೆ. ಅವರ್ ಕಾಂಪ್ರಿಹೆನ್ಸಿವ್ ಪ್ಲಾಟ್ಫಾರ್ಮ್ ಆಲ್ವೇಸ್ you to track ideas across disciplines and times from almost 1.9 billion cited references from over the 171 million records. ಈ ಒಂದು ಮಾಹಿತಿಯನ್ನು ನೋಡಿದಾಗ ನಮ್ಗೆ ಅನಿಸುತ್ತೆ, ವಾಟ್ ಈಸ್ ದ ಬೇಸಿಕ್ ಸ್ಟ್ರಕ್ಚರ್, ವಾಟ್ ಈಸ್ ದ ಕಲೆಕ್ಷನ್ ಕೆಪಾಸಿಟಿ ಆಫ್ ದ ಪರ್ಟಿಕ್ಯುಲರ್ ಸೋರ್ಸ್ ವೆಬ್ ಆಫ್ ಸೈನ್ಸ್ ಅಂತಕ್ಕಂಥ ಒಂದು ಪ್ಲಾಟ್ಫಾರ್ಮ್ನ ಸೋರ್ಸ್ನ ಒಂದು ಘನತೆ ಏನು ಎಂಬುದರ ಬಗ್ಗೆ ಸೂಚ್ಯವಾಗಿ ಅಲ್ಲಿ ಗುರುತಿಸಲಾಗಿದೆ. ಓವರ್ 9,000 leading academic, corporate and government institutions and millions of researchers trust the web of science to produce the high quality research, gain insights and make more informed decisions that guide the future of their institutions and research strategy. ನೋಡಿ, ಸುಮಾರು ಇಡೀ ಪ್ರಪಂಚದಾದ್ಯಂತ 9,000 leading academic sections, corporate and government institutions and millions of researchers. ವೆರಿ ಇಂಪಾರ್ಟೆಂಟ್, ಪ್ರಪಂಚ ಮಟ್ಟದಲ್ಲಿ ಇಷ್ಟು ತನ್ನ ಸ್ಥಾನಮಾನವನ್ನು ಇದು ಪಡ್ಕೊಂಡಿದೆ ಅಂತಂದರೆ ಇದು ಎರಡನೇ ಒಂದು ಲಕ್ಷಣಗಳಲ್ಲಿ ಅದನ್ನು ನಾವು ವೆಬ್ ಆಫ್ ಸೈನ್ಸಲ್ಲಿ ಗುರುತಿಕೆ ಸಾಧ್ಯತೆ ಇದೆ. ನೆಕ್ಸ್ಟ್, ವೆಬ್ ಆಫ್ ಸೈನ್ಸ್ ಪ್ಲಾಟ್ಫಾರ್ಮ್ ಹೇಗಿರುತ್ತೆ, ದಟ್ ಈಸ್ ಅ ಬೇಸ್ ಕಂಟೆಕ್ಸ್ ಅಂತಕ್ಕಂಥದ್ದು ಬಂದಾಗ, ಆಕ್ಸೆಸ್ ಆನ್ ಅನ್ರಿವೀಲ್ಡ್ ದಟ್ ಈಸ್ ದ ಬ್ರೆಡ್ತ್ ಆಫ್ ವರ್ಲ್ಡ್ ಕ್ಲಾಸ್ ರಿಸರ್ಚ್ ಲಿಟ್ರೇಚರ್ ಲಿಂಕ್ ಒಟ್ಟಿಯೇ the rigorously selected core of journals uniquely discover new information through the meticulously captured metadata and citation connections. Andre access point of view, that is the unrevealed
ಡೆತ್ ಆಫ್ ದ ವರ್ಲ್ಡ್ ಕ್ಲಾಸ್ ರಿಸರ್ಚ್ ಲಿಟ್ರೇಚರ್ ಲಿಂಕ್ ನ ಮಾಡತಕ್ಕಂತ ಕೇಪಬಿಲಿಟಿ ಈ ಒಂದು ಆಯಾಮದಲ್ಲಿ ಇದೆ ಅಂತಕ್ಕಂಥದ್ದನ್ನು ನಾವು ಗುರುತಿಸಬಹುದು. ದ ವೆಬ್ ಆಫ್ ಸೈನ್ಸ್ ಕೋರ್ ಕಲೆಕ್ಷನ್, ಇದರಲ್ಲಿ ಯಾವ್ಯಾವ ಸಂಸ್ಥೆಗಳ ತಮ್ಮ ಪಾತ್ರ ಇದೆ, ಈ ಒಂದು ವೆಬ್ ಆಫ್ ಸೈನ್ಸ್ ಅಲ್ಲಿ ಯಾವ ಒಂದು ಟೆಕ್ನಾಲಜಿಕಲ್ ಇನ್ಫಾರ್ಮೇಶನ್ ಕಲೆಕ್ಷನ್ ಆಕ್ಸೆಸ್ ಸ್ಟ್ರಾಟಜಿ ನಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಂಸ್ಥೆಗಳು ಯಾವುವು ಅಂತಂದ್ರೆ, ಡಾಟಾ ಸೈಟೇಷನ್ ಇಂಡೆಕ್ಸ್ ಅಂತಕ್ಕಂಥ ಒಂದು ವ್ಯವಸ್ಥೆ, ಡರ್ಬೆಂಟ್ ಇನ್ವೆನ್ಷನ್ಸ್ ಇಂಡೆಕ್ಸ್ ಅಂತಕ್ಕಂಥದ್ದು, ಬಯೋಸಿಸ್ ಪ್ರಿವ್ಯೂಸ್ ಅಂತಕ್ಕಂಥದ್ದು, ಬಯೋಲಾಜಿಕಲ್ ಅಬ್ಸ್ಟ್ರಾಕ್ಟ್ ದಟ್ ಈಸ್ ದ ಬಯೋಸಿಸ್ ಸೈಟೇಷನ್ ಇಂಡೆಕ್ಸ್, ಕರೆಂಟ್ ಕಂಟೆಂಟ್ ಇಂಡೆಕ್ಸ್ ಕರೆಕ್ಟ್ ದಟ್ ಈಸ್ ದ ಜಿಯೋಲಾಜಿಕಲ್ ರೆಕಾರ್ಡ್, ಇನ್ಸ್ಪೆಕ್ಟ್ ಕ್ಯಾಬ್ ಅಬ್ಸ್ಟ್ರಾಕ್ಟ್ಸ್, ಗ್ಲೋಬಲ್ ಹೆಲ್ತ್ ಸಂಬಂಧಪಟ್ಟಂತೆ ಕ್ಯಾಬಿ ಇರ್ತಕ್ಕಂಥದ್ದು, ಮೆಡ್ಲೈನ್ ದಟ್ ಈಸ್ ದ ಎಫ್ ಎಸ್ ಟಿ ಎ, ದ ಫುಡ್ ಸೈನ್ಸ್ ರಿಸೋರ್ಸಸ್, ರಷ್ಯನ್ ಸೈನ್ಸ್ ಸೈಟೇಷನ್ ಇಂಡೆಕ್ಸ್, ಚೈನೀಸ್ ಸೈನ್ಸ್ ಇಂಡೆಕ್ಸ್ ಸೈಟೇಷನ್ ಇಂಡೆಕ್ಸ್, ಕೆ ಸಿ ಐ ಕೊರಿಯನ್ ಜರ್ನಲ್ ಡಾಟಾಬೇಸ್ ಅಂತಕ್ಕಂಥದ್ದು, ದ ಸೈನ್ಸ್ ಇ ಎಲ್ ಒ ಸೈಟೇಷನ್ ಇಂಡೆಕ್ಸ್, ಅರಾಬಿಕ್ ಸೈಟೇಷನ್. ನೋಡಿ, ವಿಶ್ವದ ಮಟ್ಟದಲ್ಲಿ ಇರಬಹುದಾದಂತಹ ಒಂದು ದಾಖಲಾತನೆಯನ್ನು ಹೇಗೆ ಕ್ರೋಢೀಕರಣವನ್ನು ಮಾಡಿ ಎಷ್ಟು ಯಾವ ರೀತಿಯ ಮಾಹಿತಿಗಳನ್ನು ಈ ಒಂದು ವರ್ಲ್ಡ್ ಆಫ್ ಸೈನ್ಸ್ ಅಂತಕ್ಕಂಥದ್ದು ಒಳಗೊಂಡಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಉದಾಹರಣೆಗೆ ಮೆಡ್ಲೈನ್ ಇರ್ಬೋದು, ಮೆಡ್ಲಾರ್ಸ್ ಇರ್ಬೋದು, ಅಂಡ್ ಜೆನ್ ದಟ್ ಇಸ್ ದ ಸೈಟೇಷನ್ ಅರಾಬಿಕ್ ಸೈಟೇಷನ್ಸ್ಗೂ ಕೂಡ ಇಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು, ರಷ್ಯನ್ ಸೈನ್ಸ್ ಸೈಟೇಷನ್ ಇಂಡೆಕ್ಸ್ಗಳು ಕೂಡ ಇಲ್ಲಿಯೂ ಕೂಡ ಇಂಡಿಕೇಟ್ ಮಾಡ್ತಕ್ಕಂಥ ಬಿದಿನಲ್ಲಿ ಬಹಳ ಪ್ರಮುಖವಾದದ್ದು. ಝುವಾಲಜಿಕಲ್ ರೆಕಾರ್ಡ್ ಇರ್ಬೋದು, ಬಯಾಲಜಿಕಲ್ ಅಬ್ಸ್ಟ್ರಾಕ್ಟ್ಸ್ ಇರ್ಬೋದು, ಬಯಾಸಿಸ್ ಇರ್ಬೋದು, ಈ ಎಲ್ಲ ಒಂದು ಆಯಾಮದಲ್ಲಿರ್ತಕ್ಕಂಥ ದಾಖಲಾತ್ಮಕ ಮಾಹಿತಿಗಳ ದಟ್ ಈಸ್ ದ ಇನ್ಫಾರ್ಮೇಶನ್ ಸೈಟೇಷನ್ ಮಾಡಿರ್ತಕ್ಕಂಥ ಆ ಮಾಹಿತಿಯ ಆಧಾರಗಳು ಈ ಒಂದು ದಟ್ ಈಸ್ ದ ವರ್ಲ್ಡ್ ಆಫ್ ಸೈನ್ಸ್ ಅಲ್ಲಿ ತನ್ನ ನೆಲೆಯನ್ನು ಕಂಡುಕೊಂಡಿವೆ. ಉತ್ತಮವಾದ ಸಂಶೋಧನೆಗೆ ಬೇಕಾದಂಥ ಮಾಹಿತಿಯನ್ನು ಕೊಡಲಿಕ್ಕೆ ಇವು ಸಾಕಷ್ಟು ಅವಕಾಶವನ್ನು ಮಾಡಿಕೊಳ್ಳಲಾಗಿದೆ. ದ ಓಪನ್ ಆಕ್ಸೆಸ್ ಅಂತಕ್ಕಂಥದ್ದು, ಓವರ್ 12 ಮಿಲಿಯನ್ ಗೋಲ್ಡ್ ಅಂಡ್ ಗ್ರೀನ್ ವರ್ಷನ್ ಅಂಡ್ ಆರ್ಟಿಕಲ್ಸ್, ಇವೆಲ್ಲವನ್ನು ಕೂಡ ದಟ್ ಇಸ್ ದ ಕ್ಯಾಟಗರೈಸೇಷನ್ ಆಫ್ ದ ದಟ್ ಇಸ್ ದ ಕ್ವಾಲಿಟಿ ಆಫ್ ದ ಇನ್ಫಾರ್ಮೇಶನ್, ಕ್ವಾಲಿಟಿ ಆಫ್ ದ ಸೈಟೇಷನ್ ಮೇಲೆ ಇವನ್ನ ಮಾಡಿರ್ತಕ್ಕಂಥದ್ದು, ದ ಗೋಲ್ಡ್ ಅಂಡ್ ಗ್ರೀನ್ ವರ್ಷನ್ ಅಂತಕ್ಕಂಥದ್ದು, ಅಂಡ್ ಬ್ರಾನ್ಸ್ ಫ್ರೀ ಟು ರೀಡ್ ಆರ್ಟಿಕಲ್ಸ್ ಇರ್ಬೋದು, ಆರ್ ಅವೈಲೇಬಲ್ ಫ್ರಮ್ ದ 5000 ಫುಲ್ಲಿ ಓಪನ್ ಆಕ್ಸೆಸ್. ಏಕೆಂದ್ರೆ ಯಾವುದೇ ಒಂದು ನಿರಂತರ ಸಂಶೋಧನೆಗೆ ಬೇಕಾಗಿರ್ತಕ್ಕ ಮಾಹಿತಿಯನ್ನ ಮುಕ್ತವಾಗಿ ಕೊಡ್ಲಿಕ್ಕೆ ಬೇಕಾದಂತಹ ರೀತಿಯಲ್ಲಿ ಬೇಕಾದಂತಹ ಒಂದು ತಯಾರಿಯು ಕೂಡ ಈ ಒಂದು ಡಾಟಾ ಬೇಸ್ ಇಂದ ಆಗ್ತಾ ಇದೆ. ಹೈಬ್ರಿಡ್ ಅಂಡ್ ಸಬ್ಸ್ಕ್ರಿಪ್ಷನ್ ಜರ್ನಲ್ಸ್ ಕ್ಯೂರೇಟೆಡ್ ಬೈ ಅವರ್ ಇನ್ ಹೌಸ್ ಟೀಮ್ ಅಂಡ್ ಟ್ರಸ್ಟೆಡ್ ಪಾರ್ಟ್ನರ್ಸ್. ಯಾಕೆಂದ್ರೆ ಬಹಳ ನಿರಂತರವಾಗಿ ನಡೀತಾ ಇರ್ತದೆ ಈ ಒಂದು ಆಕ್ಸೆಸ್ ಪಾಯಿಂಟ್ ಅಲ್ಲಿ ಬಂದಾಗ ಮಾಹಿತಿಯನ್ನು ಅಕ್ವೈರ್ ಮಾಡ್ತಕ್ಕಂಥದ್ದಿರ್ಬೋದು, ಇರತಕ್ಕಂಥ ಮಾಹಿತಿಯನ್ನು ಡಿಸಮಿನೇಟ್ ಮಾಡ್ತಕ್ಕಂಥದ್ದಿರ್ಬೋದು. ದಟ್ ಈಸ್ ದಿಸ್ ಆರ್ ಆಲ್ ದಿ ಓಪನ್ ಆಕ್ಸೆಸ್ ಕಂಟೆಸ್ಟ್ ಅಲ್ಲಿ ಇರ್ತಕ್ಕಂಥ ಒಂದು ಮಿತಿಯು ಕೂಡ ವೆರಿ ಇಂಪಾರ್ಟೆಂಟ್ ಫ್ಯೂಚರ್ ಇನ್ ರೆಕಗ್ನಿಷನ್ ಇನ್ WOS. ಯೂಸ್ ದ ವೆಬ್ ಆಫ್ ಸೈನ್ಸ್ ಪ್ಲಾಟ್ಫಾರ್ಮ್ ಟು ಬೆಟರ್ ಮೆಷರ್ ಅಂಡ್ ರಿಪೋರ್ಟ್ ಆನ್ ದ ಇಂಪ್ಯಾಕ್ಟ್ ಆಫ್ ಯುವರ್ ಇನ್ಸ್ಟಿಟ್ಯೂಷನ್ಸ್ ಆರ್ ಫಂಡಿಂಗ್ ಏಜೆನ್ಸೀಸ್ ಇನ್ವೆಸ್ಟ್ಮೆಂಟ್ ಇನ್ ಓಪನ್ ಆಕ್ಸೆಸ್ ವೆಬ್ ಆಫ್ ಸೈನ್ಸ್ ಕೋರ್ ಕಲೆಕ್ಷನ್. ನೋಡಿ, ವೆಬ್ ಆಫ್ ಸೈನ್ಸ್ ಕೋರ್ ಕಲೆಕ್ಷನ್ಸ್ ಅಲ್ಲಿ ಇಷ್ಟು ಮಿತಿ ಇದೆ ಇದರ ಒಂದು ಉಪಯೋಗದ ದೃಷ್ಟಿಯಿಂದ. ಯೂಸ್ ದ ವೆಬ್ ಆಫ್ ಸೈನ್ಸ್ ಪ್ಲಾಟ್ಫಾರ್ಮ್ ಟು ಬೆಟರ್ ಮೆಷರ್, ಅದನ್ನ ಸುಮ್ಮನೆ ಒಂದು ಉತ್ತಮವಾದ ಅಳತೆ ಗೋಲಿನಲ್ಲಿ ನೋಡತಕ್ಕಂಥದ್ದು. ಅಂಡ್ ರಿಪೋರ್ಟ್ ಆನ್ ದ ಇಂಪ್ಯಾಕ್ಟ್ ಆಫ್ ಯುವರ್ ಇನ್ಸ್ಟಿಟ್ಯೂಷನ್ಸ್, ಒಂದು ಸಂಸ್ಥೆಗಳು ಹೊರತಂದಿರತಕ್ಕಂಥ ಒಂದು ಸೈಟ್ ಇನ್ಸ್ಟಿಟ್ಯೂಷನ್ಸ್ ಕ್ವಾಲಿಟಿ ಹೇಗಿದೆ ಅಂದ್ರ ಬಗ್ಗೆ ಎಲ್ಲವೂ ಕೂಡ ಇದು ಪ್ರಮುಖವಾಗಿ ಗುರುತಿಸಿಕೊಳ್ತಕ್ಕಂಥ ರೀತಿಯಲ್ಲಿ ಅಂತಂದ್ರೆ ಇವೆಲ್ಲವೂ ಕೂಡ ಓಪನ್ ಆಕ್ಸೆಸ್ ಕಾನ್ಸೆಪ್ಟ್ ಅಲ್ಲಿ ಬರ್ತಕ್ಕಂಥ ಮಿತಿ. ಆದ್ರಿಂದ ಆ ಒಂದು ವೆಬ್ ಆಫ್ ಸೈನ್ಸ್ ಅನ್ನ ಕೋರ್ ಕಲೆಕ್ಷನ್ಸ್ ಡಾಕ್ಯುಮೆಂಟ್ಸ್ ಇಂಟ್ರಾಕ್ಷನ್ಸ್ ಹೇಗಿರುತ್ತೆ, ಅದರ ಒಂದು ಮಾಹಿತಿ, ಆ ಒಂದು ಭದ್ರತೆ, ಅದು ಕೂಡ ಬಹಳ ಮುಖ್ಯ ಅಂತಕ್ಕಂಥ ದೃಷ್ಟಿಯಿಂದ ನಾವು ಸೂಕ್ಷ್ಮವಾಗಿ ಇದನ್ನು ಅರ್ಥೈಸಬಹುದು. ಟ್ರಸ್ಟೆಡ್ ಹೈ ಕ್ವಾಲಿಟಿ ಕಲೆಕ್ಷನ್ ಆಫ್ ಜರ್ನಲ್ಸ್, ಬುಕ್ಸ್ ಅಂಡ್ ಕಾನ್ಫರೆನ್ಸ್ ಪ್ರೊಸೀಡಿಂಗ್ಸ್ ಕೂಡ ಇಲ್ಲಿ ಸ್ಥಾನಮಾನವನ್ನು ಪಡ್ಕೊಂಡಿವೆ. ಅದರ ಜೊತೆಗೆ ಮತ್ತೊಂದು ಆಯಾಮ ಸೈನ್ಸ್ ಸೈಟೇಷನ್ ಇಂಡೆಕ್ಸ್ ಎಕ್ಸ್ಪ್ಯಾಂಡೆಡ್ ಅಂತ ಕರೆದಿದೆ, SCIE. ದ ಸರ್ಚ್ ಅಕ್ರಾಸ್ ಓವರ್ 9200 ಆಫ್ ದ ವರ್ಲ್ಡ್ಸ್ ಮೋಸ್ಟ್ ಇಂಪ್ಯಾಕ್ಟ್ಫುಲ್ ಜರ್ನಲ್ಸ್ ಅಕ್ರಾಸ್ 178 ಸೈಂಟಿಫಿಕ್ ಡಿಸಿಪ್ಲಿನ್ಸ್, ಮೋರ್ ದನ್ 53 ಮಿಲಿಯನ್ ರೆಕಾರ್ಡ್ಸ್ ಅಂಡ್ 1.18 ಬಿಲಿಯನ್ ಸೈಟೇಟೆಡ್ ರೆಫರೆನ್ಸಸ್ ಫ್ರಮ್ ದ 1902 ದಟ್ ಇಸ್ ದ ಪ್ರೆಸೆಂಟ್. ಇವತ್ತವರೆಗೂ ಕೂಡ ನಾವು ಬಹಳ ಸೂಕ್ಷ್ಮವಾಗಿ ಅದರ ಮಾಹಿತಿ ನೆಲೆಗಳಲ್ಲಿ ಇರಬಹುದಾದಂತಹ ಒಂದು ದಟ್ ಇಸ್ ದ ಜರ್ನಲ್ಸ್ ಅಕ್ರಾಸ್, ಯಾಕೆಂದ್ರೆ ಅಲ್ಲಿರ್ತಕ್ಕಂಥ ಸರ್ಕ್ಯುಲೇಷನ್ಸ್ಗಳು, ಮಾಹಿತಿಯ ಅಂಶ ಮೂಲಗಳು ಎಷ್ಟು ನಮಗೆ ದೊರೆತೇವೆ ಅಂತಕ್ಕಂಥದ್ದನ್ನ ಆಲೋಚನೆಯನ್ನು ಮಾಡಬಹುದಾಗಿದೆ. ದ ಸೋಷಿಯಲ್ ಸೈನ್ಸಸ್ ಸೈಟೇಷನ್ ಇಂಡೆಕ್ಸ್ ಕೂಡ ಅಷ್ಟೇ,
ಇದು ಕೂಡ ಸರ್ಚ್ ಅಕ್ರಾಸ್ ಓವರ್ 3400 ಆಫ್ ದ ವರ್ಲ್ಡ್ಸ್ ಮೋಸ್ಟ್ ಇಂಪ್ಯಾಕ್ಟ್ಫುಲ್ ಜರ್ನಲ್ಸ್ ಅಕ್ರಾಸ್ ದಿ 58 ಸೋಷಿಯಲ್ ಸೈನ್ಸ್ ಡಿಸಿಪ್ಲಿನ್ಸ್ ಮೋರ್ ದ್ಯಾನ್ 9 million ರೆಕಾರ್ಡ್ಸ್ ಅಂಡ್ 122 million ಸೈಟೆಡ್ ರೆಫರೆನ್ಸಸ್ ಡೇಟ್ ಬ್ಯಾಕ್ ಫ್ರಮ್ ದ 1900 ಟು ಪ್ರೆಸೆಂಟ್. ಇಲ್ಲಿವರೆಗೂ ಕೂಡ ಎಷ್ಟು ತನ್ನ ಮಾಹಿತಿಯನ್ನು ಅದು ಅಕ್ವೈರ್ ಮಾಡಿದೆ ಅಂತಕ್ಕಂಥ ದೃಷ್ಟಿಯಿಂದ ರಿಲೇಟೆಡ್ ಟು ಸೋಷಿಯಲ್ ಸೈನ್ಸ್ ಡಿಸಿಪ್ಲಿನ್ಸ್ಗೂ ಕೂಡ ಇಂಪಾರ್ಟೆನ್ಸ್ ಕೊಟ್ಟಿರ್ತಕ್ಕಂಥದ್ದು. ಮೋರ್ ದ್ಯಾನ್ 9 million ರೆಕಾರ್ಡ್ಸ್ ಅಂಡ್ 122 million ಸೈಟೆಡ್ ಡಿಫರೆನ್ಸಸ್ ಡೇಟ್ ಬ್ಯಾಕ್ ಫ್ರಮ್ ದ 1900 ಟು ಪ್ರೆಸೆಂಟ್. ಆಕ್ಸ್ಫರ್ಡ್ ಹ್ಯುಮಾನಿಟಿ ಸೈಟೇಷನ್ ಇಂಡೆಕ್ಸ್ AHSCHI ಇದಕ್ಕೆ ಸಂಬಂಧಪಟ್ಟೇನೂ ಕೂಡ ಈ ಒಂದು ಮಾಹಿತಿಯ ನೆಲೆಯಲ್ಲಿ ಉತ್ತಮವಾದ ಮಾಹಿತಿಯ ಲಭ್ಯತೆ ಇದೆ. ಸರ್ಚ್ ಅಕ್ರಾಸ್ ಓವರ್ 1800 ಆಫ್ ದ ವರ್ಲ್ಡ್ಸ್ ಮೋಸ್ಟ್ ಇಂಪ್ಯಾಕ್ಟ್ಫುಲ್ ಜರ್ನಲ್ಸ್ ಅಕ್ರಾಸ್ 28 ಆರ್ಟ್ಸ್ ಅಂಡ್ ಹ್ಯುಮಾನಿಟೀಸ್ ಡಿಸಿಪ್ಲಿನ್ಸ್ ಮೋರ್ ದ್ಯಾನ್ 4.9 million ರೆಕಾರ್ಡ್ಸ್ ಅಂಡ್ 33 million ಸೈಟೆಡ್ ರೆಕಾರ್ಡ್ಸ್ ಡೇಟ್ ಬ್ಯಾಕ್ ಫ್ರಮ್ ದ 1975 ಟು ದ ಪ್ರೆಸೆಂಟ್. ಇಲ್ಲಿವರೆಗೂ ಕೂಡ ತನ್ನ ಒಂದು ವ್ಯಾಪ್ತಿಯನ್ನು ವಿಶಾಲತೆಯನ್ನು ಉಳಿಸ್ಕೊಂಡಿದೆ ಅಂತಕ್ಕಂಥದ್ದು. ಹಾಗೆಯೇ ಎಮರ್ಜಿಂಗ್ ಸೋರ್ಸಸ್ ಸೈಟೇಷನ್ ಇಂಡೆಕ್ಸ್ ESCA ಅಂತ ಹೇಳ್ತೇವೆ. ಸರ್ಚ್ ಅಕ್ರಾಸ್ ಓವರ್ 7800 ಆಫ್ ದ ವರ್ಲ್ಡ್ಸ್ ಹೈಯೆಸ್ಟ್ ಕ್ವಾಲಿಟಿ ಜರ್ನಲ್ಸ್ ಅಕ್ರಾಸ್ 254 ಡಿಸಿಪ್ಲಿನ್ಸ್ ಮೋರ್ ದ್ಯಾನ್ 3 million ರೆಕಾರ್ಡ್ಸ್ ಅಂಡ್ 74 million ಸೈಟೆಡ್ ಡಿಫರೆನ್ಸಸ್ ಡೇಟ್ ಬ್ಯಾಕ್ ಟು ದ ಫ್ರಮ್ 2005 ಟು ಪ್ರೆಸೆಂಟ್. ಇದು ಕೂಡ ಪ್ರಮುಖವಾದದ್ದು. ಬುಕ್ ಸೈಟೇಷನ್ ಇಂಡೆಕ್ಸ್ ಅಂತ ಇದೆ. ಡಿಸ್ಕವರ್ ಓವರ್ ದ 1,04,500 ಎಡಿಟೋರಿಯಲಿ ಸೆಲೆಕ್ಟೆಡ್ ಬುಕ್ಸ್ ವಿತ್ ದ 10,000 ನ್ಯೂ ಬುಕ್ಸ್ ಈಚ್ ಆಡೆಡ್ ಇವರ್. ಬಹಳ ಮುಖ್ಯ ಇದು, ಯಾಕೆಂದ್ರೆ ಬುಕ್ ಸೈಟೇಷನ್ ಇಂಡೆಕ್ಸ್ ಅಲ್ಲಿ ಬಂದಾಗ ಡಿಸ್ಕವರ್ ಓವರ್ 1,04,500 ಎಡಿಟೋರಿಯಲ್ಸ್ ಮಾಡಿರ್ತಕ್ಕಂಥದ್ದು. ಇವೆಲ್ಲವೂ ಡಾಕ್ಯುಮೆಂಟ್ರಿ. ಸೆಲೆಕ್ಟೆಡ್ ಬುಕ್ಸ್ ವಿತ್ 10,000 ನ್ಯೂ ಬುಕ್ಸ್ ಈಚ್ ಆಡೆಡ್ ಇಯರ್. ಪ್ರತಿ ವರ್ಷ 10,000 ಪುಸ್ತಕಗಳಿಗಿಂತ ಮಿಗಿಲಾದ ದಾಖಲೆಗಳು ಈ ಒಂದು ಮಾಹಿತಿಯ ವ್ಯಾಪ್ತಿಯಲ್ಲಿ ಬರ್ತವೆ. ಅಂತಂದ್ರೆ ಯು ಜಸ್ಟ್ ಇಮ್ಯಾಜಿನ್ ವಾಟ್ ಈಸ್ ದ ಫ್ಯೂಚರ್ ಆಫ್ ದ WUS, ವಾಟ್ ಈಸ್ ದ ಇಂಪಾರ್ಟೆನ್ಸ್ ಆಫ್ ದ WUS ಅಂತಕ್ಕಂಥದ್ದು. ದ ಮೋರ್ ದ್ಯಾನ್ 53 million ಸೈಟೆಡ್ ರೆಫರೆನ್ಸಸ್ ಡೇಟ್ ಬ್ಯಾಕ್ ಫ್ರಮ್ 2005 ಟು ಪ್ರೆಸೆಂಟ್ ಅಂತಕ್ಕಂಥದ್ದು. ಕಾನ್ಫರೆನ್ಸ್ ಪ್ರೊಸೀಡಿಂಗ್ಸ್ಗೂ ಕೂಡ ಆ ಸೈಟೇಷನ್ ಮಾಡ್ತಕ್ಕಂಥ ದಾಖಲಾತಿಗಳ ಬಗ್ಗೆ ಹೇಳುವುದಾದ್ರೆ ದಟ್ ಈಸ್ ದ ಕಾನ್ಸಂಟ್ರೇಟ್ ಆನ್ ಅಬ್ರಿವೇಟ್ ಇನ್ಫಾರ್ಮೇಶನ್ ಅಬೌಟ್ ದ ಕಾನ್ಫರೆನ್ಸ್ ಪ್ರೊಸೀಡಿಂಗ್ಸ್. ಸೈಟೇಷನ್ ಇಂಡೆಕ್ಸ್ ಅಲ್ಲಿ CPCI ಇದೆ. 2,05,000 ದಿಸ್ ಮಲ್ಟಿ ಡಿಸಿಪ್ಲಿನರಿ ಇಂಡೆಕ್ಸ್ ಇಸ್ ದಿ ಫಾಸ್ಟೆಸ್ಟ್ ವೇ ಟು ಗೇನ್ ಅಕ್ರಾಸ್ ಟು ದಟ್ ಈಸ್ ದ ಕಟಿಂಗ್ ಎಡ್ಜ್ ಇಂಪ್ಯಾಕ್ಟ್ಫುಲ್ ರಿಸರ್ಚ್ ಡಿರೈವ್ಡ್ ಫ್ರಮ್ ಓವರ್ ಕಾನ್ಫರೆನ್ಸ್ ಪ್ರೊಸೀಡಿಂಗ್ಸ್ ಮೋರ್ ದ್ಯಾನ್ 70 million ಸೈಟೆಡ್ ರೆಫರೆನ್ಸಸ್ ಡೇಟ್ ಬ್ಯಾಕ್ ಫ್ರಮ್ ಟು ದ 1990 ಟು ಪ್ರೆಸೆಂಟ್. ಇಲ್ಲಿವರೆಗೂ ಕೂಡ ದಟ್ ಇಸ್ ದ ಕಾನ್ಫರೆನ್ಸ್ ಪ್ರೊಸೀಡಿಂಗ್ ಸೈಟೇಷನ್ ಇಂಡೆಕ್ಸ್ ಇರ್ಬೋದು, ಬುಕ್ ಸೈಟೇಷನ್ ಇಂಡೆಕ್ಸ್ ಬಗ್ಗೆ ಮಾಹಿತಿ ಯಾವ್ಯಾವ್ರದ್ರ ಬಗ್ಗೆ ಮಾಹಿತಿ ಕೊಡ್ತದೆ ಅಂತಕ್ಕಂಥದ್ದಿರ್ಬೋದು, ಎಮರ್ಜಿಂಗ್ ಸೋರ್ಸ್ ಸೈಟೇಷನ್ ಇಂಡೆಕ್ಸ್ ಬಗ್ಗೆಯೂ ಕೂಡ ತನ್ನದೇ ಆದ ಒಂದು ಮಾಹಿತಿಯ ನೆಲೆಗಟ್ಟಿನಲ್ಲಿ ಮಾಹಿತಿಯನ್ನ ಅದು ಅಕ್ವೈರ್ ಮಾಡಿದೆ. ಇಷ್ಟೆಲ್ಲವನ್ನು ನೋಡಿದಾಗ ನಮ್ಗೇನು ಅನ್ನಿಸ್ತದೆ ಅಂತಂದ್ರೆ ಈ ಒಂದು WUS ದಟ್ ಇಸ್ ದ ವರ್ಲ್ಡ್ ಆಫ್ ಸೈನ್ಸ್ ಅಂತಕ್ಕಂಥದ್ದು ಎಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಅಂತಕ್ಕಂಥದ್ದು ನಾವು ಆಲೋಚನೆ ಮಾಡಬಹುದು ಅದರ ಇಂದಿನ ಒಂದು. ಯಾಕೆಂದ್ರೆ ಬಿಫೋರ್ ದಟ್ ದ ನೇಮಿಂಗ್ WUS ಇರೋಕ್ಕಿಂತ ಮುಂದೆ ದಟ್ ಇಸ್ ದ ವರ್ಲ್ಡ್ ಆಫ್ ನಾಲೆಡ್ಜ್ ಅಂತಕ್ಕಂಥ ಮಿತಿಯಿಂದ ಕೂಡ ಆ ಒಂದು ಸಂಸ್ಥೆಯನ್ನ ಕರೀತಾ ಇತ್ತು. ವೆಬ್ ಆಫ್ ನಾಲೆಡ್ಜ್ ಅಂತಕ್ಕಂಥ ಕರಿತಾ ಇತ್ತು. ದಟ್ ಇಸ್ ದ ವರ್ಲ್ಡ್ ಆಫ್ ನಾಲೆಡ್ಜ್ ಅಂತಕ್ಕಂಥದ್ದು ದಟ್ ಇಸ್ ದ ವೆರಿ ಇಂಪಾರ್ಟೆಂಟ್ ಕ್ರೈಟೀರಿಯಾ. ಆದ್ರಿಂದ ಈ ಒಂದು ವೆಬ್ ಆಫ್ ಸೈನ್ಸ್ ಅಲ್ಲಿ ಪ್ರಮುಖವಾಗಿ ನಾವು ಆಲೋಚನೆಯನ್ನ ಇಲ್ಲಿವರೆಗೂ ಮಾಡೋದಾದ್ರೆ ಬ್ಯಾಕ್ಗ್ರೌಂಡ್ ಅಂಡ್ ಹಿಸ್ಟ್ರಿ ಆಫ್ ದ ಪರ್ಟಿಕ್ಯುಲರ್ ಇನ್ಸ್ಟಿಟ್ಯೂಷನ್ ಅಂಡ್ ವಾಟ್ ಈಸ್ ದ ಸರ್ಚ್ ಅಂಡ್ ಅನಾಲಿಸಿಸ್ ಹೇಗಿರುತ್ತೆ ಇನ್ಫಾರ್ಮೇಶನ್ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಆಲೋಚನೆ ಮಾಡಿದ್ದಿರ್ಬೋದು. ಟೋಟಲಿ ವಾಟ್ ಈಸ್ ದ ಕವರೇಜ್ ಆಫ್ ದ ಟೋಟಲ್ ದಟ್ ಇಸ್ ದ ಸೋರ್ಸಸ್ ರಿಲೇಟೆಡ್ ಟು ಕನ್ಸರ್ನ್ ಅಪಾರ್ಟ್ ಫ್ರಮ್ ದಟ್ ಇಸ್ ದ ಸೈಟೇಷನ್ ಡಾಟಾ ಬೇಸ್ ಅಲ್ಲಿ ಯಾವ ರೀತಿ ನಾವು ಹಲವಾರು ಸೈಟೇಷನ್ ಡಾಟಾ ಬೇಸಸ್ ಗಳು ಯಾವ್ಯಾವಿದೆ ಅಂತಕ್ಕಂಥದ್ದು ಆಲೋಚನೆಯನ್ನು ಮಾಡಿದಾಗ ದಟ್ ಇಸ್ ದ ಕಾನ್ಫರೆನ್ಸ್ ಪ್ರೊಸೀಡಿಂಗ್ಸ್ ಇರ್ಬೋದು, ಸೈನ್ಸ್ ಸೈಟೇಷನ್ ಇಂಡೆಕ್ಸ್ ಇರ್ಬೋದು, ಸೋಷಿಯಲ್ ಸೈನ್ಸ್ ಸೈಟೇಷನ್ ಇಂಡೆಕ್ಸ್ ಇರ್ಬೋದು, ಆರ್ಟ್ಸ್ ಅಂಡ್ ಹ್ಯುಮಾನಿಟಿ ಸೈಟೇಷನ್ ಇಂಡೆಕ್ಸ್ ಇರ್ಬೋದು ಅಂಡ್ ದಟ್ ಇಸ್ ದ ಇಂಡೆಕ್ಸ್ ದಟ್ ಇಸ್ ದ ಕೆಮಿಕ್ಸ್ ಮಾಡ್ತಕ್ಕಂಥದ್ದಿರ್ಬೋದು, ಕರೆಂಟ್ ಕೆಮಿಕಲ್ ರಿಯೋಪ್ಟಿಸ್ ಇಂಡೆಕ್ಸ್ ಇರ್ಬೋದು. ಇವೆಲ್ಲವೂ ಕೂಡ ವೆರಿ ಇಂಪಾರ್ಟೆಂಟ್ ಕ್ರೈಟೀರಿಯಾ. ಅಲ್ಲದೇ ದಟ್ ಇಸ್ ದ ರೀಜನಲ್ ಡಾಟಾ ಬೇಸ್ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಕ್ಕಂಥ ಕಾನ್ಸೆಪ್ಟ್ ಕೂಡ ಇಲ್ಲಿ ಇದೆ. ಆದ್ರಿಂದ ಇದು ವಿಶ್ವಮಾನ್ಯವಾಗಿ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಪ್ರಮುಖವಾದ ವಿಚಾರ. ಅದರ ಜೊತೆಗೆ ಅಬ್ಸ್ಟ್ರಾಕ್ಟಿಂಗ್ ಇಂಡೆಕ್ಸಿಂಗ್ ಕಂಟೆಸ್ಟ್ ಅಲ್ಲೂ ಕೂಡ ತನ್ನ ನೆಲೆಯನ್ನ ಇದು ಕಂಡುಕೊಂಡಿದೆ. ಯಾಕೆಂದ್ರೆ ವೆರಿ ಇಂಪಾರ್ಟೆಂಟ್ ಒಂದು ಲಿಟ್ರೇಚರ್ ಆರ್ ಇಂಡೆಕ್ಸ್ಡ್ ಸ್ಕಾಲರ್ಲಿ ಬುಕ್ಸ್ ಅಂತಕ್ಕಂಥದ್ದು ಇವೆಲ್ಲವೂ ಕೂಡ
ಪೀರ್ ರಿವ್ಯೂಡ್ ಜರ್ನಲ್ಸ್, ಯಾಕೆಂದ್ರೆ ಹಲವಾರು ತಜ್ಞರ ಕೂಟದಿಂದ ಇದು ಆಯ್ಕೆಯಾಗಿ ಬಂದಿರ್ತವೆ. ಕ್ವಾಲಿಟಿ ಬೇಸ್ಡ್ ಇನ್ಫಾರ್ಮೇಶನ್ ಆಗಿರೋದ್ರಿಂದ ಯಾವುದೇ ಒಂದು ಸಂಶೋಧನೆಗೆ ಸೂಕ್ತವಾದ ಮಾಹಿತಿಯನ್ನು ಕೊಡಲಿಕ್ಕೆ ಇರ್ತಕ್ಕಂತ ಒಂದು ನಿಟ್ಟಿನಲ್ಲಿ ದಟ್ ಈಸ್ ದ ವೆರಿ ಬೇಸಿಕ್ ಇನ್ಫಾರ್ಮೇಶನ್ ಅಬೌಟ್ ದ WOS, ದಟ್ ಈಸ್ ದ ಕಾನ್ಸೆಪ್ಟ್ ಆಫ್ ದ ವಾಯ್ಸ್. ಈ ಒಂದು ನಿಟ್ಟಿನಲ್ಲಿ ಹಲವಾರು ನಾವು ಮೌಲ್ಯಮಾಪನ ಮಾಡಬೇಕಾದ ಸಂದರ್ಭದಲ್ಲಿ ಒಂದು ದಟ್ ಈಸ್ ದ ಬಹು ಆಯ್ಕೆಗಳ ಪ್ರಶ್ನೆಗಳು ಮತ್ತೆ ಒಂದು ಶಾರ್ಟ್ ಆನ್ಸರ್ ಕ್ವಶನ್ಸ್ ಅನ್ನು ಕೂಡ ನಿರೀಕ್ಷೆ ಯಾವ ರೀತಿ ಇರಬಹುದು ಅಂತ ಬಗ್ಗೆ ಒಂದೆರಡು ಚರ್ಚೆಯನ್ನು ಮಾಡೋಣ. ಮೊದಲನೇದಾಗಿ ವೆಬ್ ಆಫ್ ಸೈನ್ಸ್ ಪ್ರೀವಿಯಸ್ಲಿ ನೋನ್ ಆಸ್, ಅಂದ್ರೆ ಈ ರೀತಿ ಯಾವ ರೀತಿ ಇತ್ತು ಅಂತಕ್ಕಂಥದ್ದು ಬಂದಾಗ ದಟ್ ಈಸ್ ದ ನಂಬರ್ ಒನ್ ವೆಬ್ ಆಫ್ ನಾಲೆಡ್ಜ್, ಆಪ್ಷನ್ ಬಿ ವೆಬ್ ಆಫ್ ಡಾಟಾಬೇಸ್, ಆಪ್ಷನ್ ಸಿ ವೆಬ್ ಆಫ್ ಡಿಸಿಪ್ಲಿನರಿ ಡಾಟಾಬೇಸ್, ನಾಲ್ಕನೇದು ದಟ್ ಈಸ್ ಅ ಡಿ ಆಪ್ಷನ್ ವೆಬ್ ಆಫ್ ಸ್ಪೆಷಲೈಸ್ಡ್ ಡಾಟಾಬೇಸ್. ಅಂತಂದ್ರೆ ದ ಪ್ರೀವಿಯಸ್ ದಟ್ ಈಸ್ ದ ವೆಬ್ ಆಫ್ ಸೈನ್ಸ್ ಪ್ರೀವಿಯಸ್ಲಿ ನೋನ್ ಆಸ್ ವೆಬ್ ಆಫ್ ನಾಲೆಡ್ಜ್. ವೆಬ್ ಆಫ್ ಸೈನ್ಸ್ ಈಸ್ ಆಪ್ಷನ್ ನಾಲ್ಕು ಕೊಡಲಾಗಿದೆ. ಆಪ್ಷನ್ ಎ ಸೈಟೇಷನ್ ಇಂಡೆಕ್ಸ್, ಆಪ್ಷನ್ ಬಿ ಎ ಬಿಬ್ಲಿಯೋಗ್ರಫಿ, ಆಪ್ಷನ್ ಸಿ ಆನ್ ಅಬ್ಸ್ಟ್ರಾಕ್ಟಿಂಗ್ ಸರ್ವಿಸ್, ಆಪ್ಷನ್ ಡಿ ಆಲ್ ಆಫ್ ದಿ ಅಬೋವ್ ಅಂತಕ್ಕಂಥದ್ದು. ಅಂದ್ರೆ ವೆಬ್ ಆಫ್ ಸೈನ್ಸ್ ಇಸ್ ಎ ಸೈಟೇಷನ್ ಇಂಡೆಕ್ಸ್. ದ ಸೈಟೇಷನ್ ಇಂಡೆಕ್ಸ್ ಈಸ್ ಆರ್ ನೌ ಅವೈಲೇಬಲ್ ಆನ್ಲೈನ್ ಯಾಸ್, ಅಂದ್ರೆ ಈ ಒಂದು ಸೈಟೇಷನ್ ಇಂಡೆಕ್ಸ್ ಇಸ್ ಆರ್ ನೌ ಅವೈಲೇಬಲ್ ಯಾವ ರೀತಿ ಇವತ್ತು ಪ್ರಸ್ತುತದಲ್ಲಿ ದೊರೀತಾ ಇದೆ ಅಂತಕ್ಕಂಥದ್ದು ಬಂದಾಗ ಥ್ರೂ ಜೆ ಸಿ ಸಿ ಸಿ, WOOC, SCO, PUS, EB, SCO. ಸೈಟೇಷನ್ ಇಂಡೆಕ್ಸ್ ಅಂತಕ್ಕಂಥದ್ದು ಬಂದಾಗ ನಾವು ದಟ್ ಈಸ್ ದ ವೆಬ್ ಆಫ್ ಸೈನ್ಸ್ ಅನ್ನೇ ಆಲೋಚನೆ ಮಾಡ್ತೇವೆ. ಆ ನಿಟ್ಟಿನಲ್ಲಿ ದಟ್ ಈಸ್ ದ ಆನ್ಸರ್ ಬಿ WOOC. ಹೂ ಇಸ್ ದ ಫಾದರ್ ಆಫ್ ದ ಸೈಟೇಷನ್ ಇಂಡೆಕ್ಸ್ ಆಫ್ ಅಕಾಡೆಮಿಕ್ ಲಿಟ್ರೇಚರ್, ಅಂದ್ರೆ ಈ ಒಂದು ಸೈಟೇಷನ್ ಇಂಡೆಕ್ಸ್ ಅಂತಕ್ಕಂಥ ಒಂದು ಉಪಕ್ರಮವನ್ನ ತಂದಂತ ವ್ಯಕ್ತಿ ಫಾದರ್ ಆಫ್ ಸೈಟೇಷನ್ ಇಂಡೆಕ್ಸ್ ಅಂತ ಬಂದಾಗ ಮೊದಲೇ ಹೇಳಿದಾಗೆ ನಾಲ್ಕು ಹೆಸರು ಇದೆ. ದಟ್ ಇಸ್ ಈಗನ್ ಕಾರ್ಫೀಲ್ಡ್, ಕಾಲ್ವಿನ್ ಮೂರ್ಸ್, ಪಿ ಇಂಗ್ ವರ್ಸೆನ್ ಅಂಡ್ ಎಂ ತೆಲ್ವಾಲ್ ಅಂತಕ್ಕಂಥದ್ದು. ಅದರಿಂದ ಎ ಇಸ್ ದ ಆನ್ಸರ್ ಫಾರ್ ದಟ್ ಪರ್ಟಿಕ್ಯುಲರ್ MCQ. ಫುಲ್ ಟೆಕ್ಸ್ಟ್ ಡಾಟಾಬೇಸ್ ಕಂಟೈನ್ಸ್ ನ್ಯೂಮೆರಿಕ್ ಆರ್ ಸ್ಟಾಟಿಸ್ಟಿಕಲ್ ಡಾಟಾ, ಡಿಸ್ಕ್ರಿಪ್ಷನ್ ಆಫ್ ರಿಸರ್ಚ್ ಇನ್ ಪ್ರೋಗ್ರೆಸ್, ಫುಲ್ ಟೆಕ್ಸ್ಟ್ ಆಫ್ ಪಬ್ಲಿಕೇಶನ್ ಆರ್ಟಿಕಲ್, ನನ್ನ ದಿಸ್ ಎಬೋ. ಅಂದ್ರೆ ದ ಫುಲ್ ಟೆಕ್ಸ್ಟ್ ಡಾಟಾಬೇಸ್ ಕಂಟೈನ್ಸ್ ದ ಸಿ ಇಸ್ ದ ಆನ್ಸರ್, ಫುಲ್ ಟೆಕ್ಸ್ಟ್ ಆಫ್ ಪಬ್ಲಿಕೇಶನ್ ಆರ್ಟಿಕಲ್. ಇದನ್ನು ಕೂಡ ಶಾರ್ಟ್ ಆನ್ಸರ್ ಕ್ವಶನ್ಸ್ ನ ನಾವು ನಿರೀಕ್ಷೆಯನ್ನು ಮಾಡಬಹುದು. ಸ್ಟೇಟ್ ದ ಇಂಪಾರ್ಟೆನ್ಸ್ ಆಫ್ ದ ಡಾಟಾಬೇಸ್ ಅಂತಂದ್ರೆ ಏನು ಅಂತಕ್ಕಂಥದ್ದು. ರೈಟ್ ಎ ನೋಟ್ ಆನ್ ಬ್ಯಾಕ್ಗ್ರೌಂಡ್ ಅಂಡ್ ಹಿಸ್ಟ್ರಿ ಆಫ್ ದ ವೆಬ್ ಆಫ್ ಸೈನ್ಸ್, ಲಿಸ್ಟ್ ದ ಸೈಟೇಷನ್ ಡಾಟಾಬೇಸಸ್, ಸ್ಟೇಟ್ ದ ಕೋರ್ ಕಲೆಕ್ಷನ್ ಆಫ್ ದ ವೆಬ್ ಆಫ್ ಸೈನ್ಸ್, ಅಂಡ್ ಲಾಸ್ಟ್ಲಿ ಎಕ್ಸ್ಪ್ಲೈನ್ ದ ಪ್ಲಾಟ್ಫಾರ್ಮ್ ಆಫ್ ವೆಬ್ ಆಫ್ ಸೈನ್ಸ್. ಈ ರೀತಿಯ ಒಂದು ಸಣ್ಣ ಪ್ರಮಾಣದಲ್ಲಿ ಉತ್ತರವನ್ನು ಬರೀಲಿಕ್ಕೆ ಇರ್ತಕ್ಕಂಥ ನಿಟ್ಟಿನಲ್ಲಿ ಶಾರ್ಟ್ ಆನ್ಸರ್ ಕ್ವಶನ್ಸ್ ಇರಬಹುದು. ಹಾಗೆಯೇ ಮತ್ತೊಂದು ಸಮಸ್ಯೆಯನ್ನ ಕಾಣ್ತೇವೆ ಡಾಟಾಬೇಸ್ ಸಮಸ್ಯೆಯಲ್ಲಿ ಬಂದಾಗ ಸ್ಕಾಪಸ್ ಅಂತಕ್ಕಂಥದ್ದು. ಇದರ ಬಗ್ಗೆನೂ ಕೂಡ ತಿಳಿತಾ ಹೋಗೋಣ. WOS ಅಂತಕ್ಕಂಥ ಏನು ಒಂದು ಕಾನ್ಸೆಪ್ಟ್ ಅನ್ನ ಒಂದು ಆಧಾರ ಕೊಡ್ತಕ್ಕ ಮಾಹಿತಿ ಆಧಾರದ ನೆಲೆಯನ್ನು ನೋಡಿದ್ವು, ಅದೇ ರೀತಿ ಮಾಹಿತಿಯನ್ನು ಕಲೆ ಹಾಕ್ತಕ್ಕಂಥ ನಿಟ್ಟಿನಲ್ಲಿರ್ತಕ್ಕಂಥ ಮತ್ತೊಂದು ವಿಶ್ವಮಾನ್ಯವಾದ ಒಂದು ವ್ಯವಸ್ಥೆ ಅಂದರೆ ಸ್ಕಾಪಸ್. ಇದರ ಬಗ್ಗೆ ತಿಳಿತಾ ಹೋದ್ರೆ ಇಟ್ ಈಸ್ ದಿ ಲಾರ್ಜೆಸ್ಟ್ ಅಬ್ಸ್ಟ್ರಾಕ್ಟ್ ಅಂಡ್ ಸೈಟೇಷನ್ ಡಾಟಾಬೇಸ್ ಆಫ್ ಪೀರ್ ರಿವ್ಯೂಡ್ ಲಿಟ್ರೇಚರ್. ನೋಡಿ, ಇದು ಕೂಡ ವೆರಿ ಇಂಪಾರ್ಟೆಂಟ್. ಲಾರ್ಜೆಸ್ಟ್ ಅಬ್ಸ್ಟ್ರಾಕ್ಟ್ ಅಂಡ್ ಸೈಟೇಷನ್ ಡಾಟಾಬೇಸ್, ಅವನ್ನ ಮಾಹಿತಿಯ ನೆಲೆಗಳಾಗಿ ಬೇಕಾದಂತಹ ಒಂದು ಅಬ್ಸ್ಟ್ರಾಕ್ಟಿಂಗ್ ಕಾನ್ಸೆಪ್ಟ್ ಅನ್ನು ಕೂಡ ತನ್ನ ಮಿತಿಯಲ್ಲಿ ಇಟ್ಕೊಂಡು ಅದು ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ಪೀರ್ ರಿವ್ಯೂಡ್ ಲಿಟ್ರೇಚರ್ ಅಂತ ಹೇಳ್ತೇವೆ. ಯಾವುದೇ ಒಂದು ಲಿಟ್ರೇಚರ್ನ ಆ ಗುಣಮಟ್ಟವನ್ನ ಅದನ್ನ ಪರೀಕ್ಷೆಯನ್ನ ಮಾಡಲಿಕ್ಕೆ ಒಂದು ಸುಮಾರು ಒಂದು ಕೂಟವೇ ಇರುತ್ತೆ. ಎಲ್ಲರೂ ಕೂಡ ಒಪ್ಪಿಗೆ ಪಡೆದ ಮೇಲೆ ದಟ್ ಇಸ್ ದ ಕ್ವಾಲಿಟಿ ಲಿಟ್ರೇಚರ್ ಅಂತಕ್ಕಂಥದ್ದು ಬಂದ್ರೆ ಅದು ತನ್ನ ಒಂದು ಸಂಗ್ರಹದ ವ್ಯಾಪ್ತಿಯಲ್ಲಿ ಆಲೋಚನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸ್ಕಾಪಸ್ ಕಾನ್ಸಂಟ್ರೇಟ್ ಮಾಡುತ್ತೆ. ಫ್ಯೂಚರಿಂಗ್ ಸ್ಮಾರ್ಟ್ ಟೂಲ್ಸ್ ಟು ಟ್ರ್ಯಾಕ್ ಅನಲೈಸ್ ಅಂಡ್ ವಿಜುವಲೈಸ್ ರಿಸರ್ಚ್. ಇದು ಕೂಡ ಸಂಶೋಧನೆಗೆ ಬೇಕಾದಂತಹ ಮಾಹಿತಿಯನ್ನು ಕೊಡಲಿಕ್ಕೆ ಇರತಕ್ಕಂಥ ಸಿದ್ಧತೆಯೆಲ್ಲ ಮಾಡಿಕೊಳ್ಳುತ್ತೆ. ಸ್ಕಾಪಸ್ ಡೆಲಿವರ್ಸ್ ದ ಮೋಸ್ಟ್ ಕಾಂಪ್ರಹೆನ್ಸಿವ್ ವ್ಯೂ ಆಫ್ ದ ವರ್ಲ್ಡ್ಸ್ ರಿಸರ್ಚ್ ಔಟ್ಪುಟ್ ಇನ್ ದ ಫೀಲ್ಡ್ ಆಫ್ ಸೈನ್ಸ್, ಟೆಕ್ನಾಲಜಿ, ಮೆಡಿಸಿನ್, ಸೋಷಿಯಲ್ ಸೈನ್ಸ್ ಅಂಡ್ ಆರ್ಟ್ಸ್ ಅಂಡ್ ಹ್ಯುಮ್ಯಾನಿಟೀಸ್. ನೋಡಿ, ವಿಶ್ವದ ಸಮಗ್ರ ಜ್ಞಾನಕ್ಕೆ ಸಂಬಂಧಪಟ್ಟಂತೆ
ಬೇಕಾದಂತ ಮಾಹಿತಿಯನ್ನ ಕಲೆಕ್ಟ್ ಮಾಡಿ ಆರ್ಗನೈಸ್ ಮಾಡಿ ಮುಂದಿನ ಸಂಶೋಧನೆಗೆ ಪೂರಕವಾದ ಮಾಹಿತಿಯನ್ನ ಕೊಡಲಿಕ್ಕೆ ಇರತಕ್ಕಂತ ಒಂದು ವ್ಯಾಪ್ತಿನಲ್ಲಿ ಬಂದಾಗ ರಿಲೇಟೆಡ್ ಟು ಸಬ್ಜೆಕ್ಟ್ ಕನ್ಸರ್ನ್ ದಟ್ ಇಸ್ ದ ವರ್ಲ್ಡ್ಸ್ ರಿಸರ್ಚ್ ಔಟ್ಪುಟ್ ಇನ್ ದ ಫೀಲ್ಡ್ ಆಫ್ ಸೈನ್ಸ್ ಅಂಡ್ ಟೆಕ್ನಾಲಜಿ ಮೆಡಿಸಿನ್ ವೈದ್ಯಕೀಯವಾಗಿ ಸೋಷಿಯಲ್ ಸೈನ್ಸಸ್ ಸಾಮಾಜಿಕ ವಿಜ್ಞಾನಗಳು ಅಂಡ್ ಆರ್ಟ್ಸ್ ಅಂಡ್ ಹ್ಯುಮ್ಯಾನಿಟೀಸ್ ಅಂತಂದ್ರೆ ಒಂದು ಮಾನವಿಕ ಶಾಸ್ತ್ರಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಇದು ಅವಕಾಶವನ್ನು ಕೊಡ್ಕೊಡುತ್ತೆ. ಅಂದ್ರೆ ಸ್ಕಾಪಸ್ ಅಂತಕ್ಕಂಥದ್ದು ಬಂದಾಗ ಯಾವ ಯಾವ ವಿಚಾರದಲ್ಲಿ ನಾವು ಸೂಕ್ಷ್ಮವಾಗಿ ತಿಳಿಬೇಕು ಅಂತಂದ್ರೆ ಕಂಟೆಂಟ್ ಸೆಲೆಕ್ಷನ್ ಅಂಡ್ ಅಡ್ವೈಸರಿ ಬೋರ್ಡ್ ಬಗ್ಗೆ ತಿಳ್ಕೋಬೇಕು. ವಾಟ್ ಈಸ್ ದ ಪರ್ಪಸ್ ಅಂಡ್ ಸ್ಕೋಪ್ ಆಫ್ ದ ಸ್ಕಾಪಸ್, ಸ್ಕಾಪಸ್ ಕಂಟೆಂಟ್ ಗ್ರೋತ್ ಹೇಗಿರುತ್ತೆ ಅಂತಕ್ಕಂಥದ್ದು, ಕವರೇಜ್ ಆಫ್ ದ ಸೋರ್ಸ್ ಟೈಪ್ ಅಂಡ್ ಕವರೇಜ್ ಆಫ್ ಮೆಟಾ ಡೇಟಾ, ದಿಸ್ ಆರ್ ಆಲ್ ದಿ ವೆರಿ ಇಂಪಾರ್ಟೆಂಟ್ ಲರ್ನಿಂಗ್ ಕಂಟೆಂಟ್ ರಿಲೇಟೆಡ್ ಟು ಸ್ಕಾಪಸ್ ಸೈಟೇಷನ್ ಇಂಡೆಕ್ಸ್ ಪ್ಲಾಟ್ಫಾರ್ಮ್. ಇದರ ಬಗ್ಗೆ ಸೂಕ್ಷ್ಮವಾಗಿ ಒಂದೊಂದಾಗಿ ತಿಳ್ಕೊಂಡು ಹೋಗೋಣ. ಸ್ಕಾಪಸ್ ಇಸ್ ದಿ ಲಾರ್ಜೆಸ್ಟ್ ಅಬ್ಸ್ಟ್ರಾಕ್ಟೆಡ್ ಸೈಟೇಷನ್ ಡಾಟಾಬೇಸ್ ಆಫ್ ಪೀರ್ ರಿವ್ಯೂ ಲಿಟ್ರೇಚರ್, ಸೈಂಟಿಫಿಕ್ ಜರ್ನಲ್ಸ್, ಬುಕ್ಸ್ ಅಂಡ್ ಕಾನ್ಫರೆನ್ಸ್ ಪ್ರೊಸೀಡಿಂಗ್ಸ್ ಎಲ್ಲಾ ಮಿತಿಯಿಂದಲೂ ಕೂಡ. ಈಗ ಹಿಂದಿನ ತರಗತಿಯಲ್ಲಿ ಹೇಳಿದಾಗ WOAS ಅಲ್ಲಿ ಯಾವ ರೀತಿ ಕಂಟೆಸ್ಟ್ ಇತ್ತು, ಸ್ಕಾಪಸ್ ಅನ್ನು ಕೂಡ ಅದೇ ರೀತಿ ಇರತಕ್ಕಂಥದ್ದನ್ನ ಕಾಣ್ತೇವೆ. ವಾಟ್ ಇಸ್ ಸ್ಕಾಪಸ್ ಮೀನ್ ಅಂದ್ರೆ ನಿರ್ದಿಷ್ಟವಾಗಿ ಸ್ಕಾಪಸ್ ಅಂತಂದ್ರೆ ಏನು ಅನ್ನೋದು ಆಲೋಚನೆಯನ್ನು ಮಾಡಿದಾದ್ರೆ, ಸ್ಕಾಪಸ್ ಇಸ್ ಎ ಹ್ಯೂಜ್ ಮಲ್ಟಿ ಡಿಸಿಪ್ಲಿನರಿ ಡಾಟಾಬೇಸ್, ಅಂದ್ರೆ ಬಹುಮುಖವಾಗಿ ತನ್ನ ಮಾಹಿತಿಯ ನೆಲೆಯನ್ನು ಸಂಗ್ರಹ ಮಾಡಲಿಕ್ಕೆ ಮಾಹಿತಿಯನ್ನ ಕೊಡ್ಲಿಕ್ಕೆ ಮಾರ್ಗದರ್ಶನವನ್ನ ಮಾಡ್ತಕ್ಕಂಥ ಆಯಾಮ ಈ ನಿಟ್ಟಿನಲ್ಲಿ ಇದೆ. ವಿತ್ ಸೈಟೇಷನ್ಸ್ ಅಂಡ್ ಅಬ್ಸ್ಟ್ರಾಕ್ಟ್ಸ್ ಫ್ರಮ್ ಪೀರ್ ರಿವ್ಯೂಡ್ ಜರ್ನಲ್ ಆಫ್ ಲಿಟ್ರೇಚರ್, ಟ್ರೇಡ್ ಜರ್ನಲ್ಸ್, ಬುಕ್ಸ್, ಪೇಟೆಂಟ್ ರೆಕಾರ್ಡ್ಸ್ ಅಂಡ್ ಕಾನ್ಫರೆನ್ಸ್ ಪಬ್ಲಿಕೇಶನ್ಸ್. ಅಂದಾಗ ಎಷ್ಟು ಸೂಕ್ಷ್ಮ ನೋಡಿ, ತನ್ನ ಮಾಹಿತಿಯ ನೆಲೆಯನ್ನ ಎಲ್ಲಾ ಆಯಾಮಗಳಲ್ಲಿಯೂ ಕೂಡ ಕ್ರೋಢೀಕರಣವನ್ನು ಮಾಡಿ ಒಂದು ಮಾಹಿತಿಯ ನೆಲೆ ಅಭಿವೃದ್ಧಿಯಾಗಿ ಬೇಕಂತ ನಿಟ್ಟಿನಲ್ಲಿ ಅಲ್ಲಿರ್ತಕ್ಕಂತಹ ಮಾಹಿತಿ ಸಮಗ್ರವಾಗಿ ಯುಟಿಲೈಸೇಷನ್ ಆಗಿ ಉತ್ತಮ ಸಂಶೋಧನೆ ಉಪಕ್ರಮಗಳು ನಡೀಲಿ ಅಂತಕ್ಕಂಥ ದೃಷ್ಟಿಯಿಂದ ತನ್ನ ಧ್ಯೇಯ ದೇಶಗಳನ್ನು ಒಳಗೊಂಡಂತೆ ಸ್ಕಾಪಸ್ ತನ್ನ ಕಾರ್ಯ ನೆಲೆಯನ್ನು ಒಳಗೊಂಡಿದೆ ಅಂತಕ್ಕಂಥದ್ದು. ದ ಸ್ಕಾಪಸ್ ಡಾಟಾಬೇಸ್ ಪ್ರೊವೈಡ್ಸ್ ಆಕ್ಸೆಸ್ ಟು STM ಜರ್ನಲ್ ಆರ್ಟಿಕಲ್ಸ್, ಯಾಕೆಂದ್ರೆ ದಟ್ ದರ್ ಇಸ್ ಅ ಸ್ಟಡಿ ಮೆಟೀರಿಯಲ್ ಕಾಂಟೆಸ್ಟ್ ಅಲ್ಲಿ ಬಂದಾಗ ಜರ್ನಲ್ ಆರ್ಟಿಕಲ್ಸ್ ಬಹಳ ಪ್ರಮುಖವಾದದ್ದು. ಅದರಿಂದ STM ಜರ್ನಲ್ ಆರ್ಟಿಕಲ್ಸ್ ಅಂಡ್ ದ ರೆಫರೆನ್ಸಸ್ ಇನ್ಕ್ಲೂಡೆಡ್ ಇನ್ ದೋಸ್ ಆರ್ಟಿಕಲ್ಸ್ ಆಲೋಯಿಂಗ್ ದ ಸರ್ಚರ್ ಟು ಸರ್ಚ್ ಬೋತ್ ಫಾರ್ವರ್ಡ್ ಅಂಡ್ ಬ್ಯಾಕ್ವರ್ಡ್ ಇನ್ ಟೈಮ್. ಮಾಹಿತಿ ಯಾವ್ದಾದ್ರು ತಗೊಂಡಾಗ ಅದರ ಹಿಂದೆ ಹೇಗಿತ್ತು, ಅದರ ಮುಂದಿನ ಒಂದು ವ್ಯವಸ್ಥೆಗಳು ಹೇಗಿರಬೇಕು ಅಂತ ಬಗ್ಗೆ ಮಾರ್ಗಸೂಚಿಯನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೂಡ ತನ್ನ ಒಂದು ರಚನಾತ್ಮಕತೆಯನ್ನು ಸ್ಕಾಪಸ್ ಒಳಗೊಂಡಿದೆ ಅಂತಕ್ಕಂಥದ್ದು. ದ ಡಾಟಾಬೇಸ್ ಕ್ಯಾನ್ ಬಿ ಯೂಸ್ಡ್ ಫಾರ್ ಕಲೆಕ್ಷನ್ ಡೆವಲಪ್ಮೆಂಟ್ ಆಸ್ ವೆಲ್ ಆಸ್ ಎ ಫಾರ್ ರಿಸರ್ಚ್, ಯಾಕೆಂದ್ರೆ ಇದನ್ನ ಏನಕ್ಕೋಸ್ಕರ ಒಂದು ಕಲೆಕ್ಷನ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಿತಿಯಿಂದ ಬಂದಾಗ ಇದು ಆಸ್ ವೆಲ್ ಆಸ್ ರಿಸರ್ಚ್ ಸಂಬಂಧಪಟ್ಟಂತೆ ಇರ್ಬೋದು. ದಿಸ್ ರಿವ್ಯೂ ಪ್ರೊವೈಡ್ಸ್ ಇನ್ಫಾರ್ಮೇಶನ್ ಆನ್ ದ ಕೀ ಪಾಯಿಂಟ್ಸ್ ಆಫ್ ದ ಡಾಟಾಬೇಸ್ ಅಂಡ್ ದಟ್ ಇಸ್ ದ ಕಂಪೇರ್ಸ್ ಇಟ್ ಟು ವೆಬ್ ಆಫ್ ಸೈನ್ಸ್, ಅಂದ್ರೆ ಇದನ್ನ ಒಂದು ವೆಬ್ ಆಫ್ ಸೈನ್ಸ್ ಗೆ ಕಂಪೇರ್ ಮಾಡಿದಾಗ ಇದು ತನ್ನದೇ ಆದ ನೆಲೆಗಟ್ಟಿನಲ್ಲಿ ರಚನಾತ್ಮಕತೆಯನ್ನು ಒಳಗೊಂಡಿದೆ ಅಂತಕ್ಕಂಥದ್ದು. ನೀದರ್ ಡಾಟಾಬೇಸ್ ಇಸ್ ಇನ್ಕ್ಲೂಸಿವ್ ಬಟ್ ದಟ್ ಇಸ್ ದ ಕಾಂಪ್ಲಿಮೆಂಟ್ಸ್ ಈಚ್ ಅದರ್, ಯಾಕೆಂದ್ರೆ ಒಂದು ವಿಶೇಷತೆಯನ್ನು ಒಳಗೊಂಡಂತೆ ಈ ತರ ಒಂದು ರಚನಾತ್ಮಕತೆ ಇದೆ ಅಂತಕ್ಕಂಥದ್ದು. ಇಫ್ ಎ ಲೈಬ್ರರಿ ಕ್ಯಾನ್ ಓನ್ಲಿ ಆಫರ್ಡ್ ಒನ್, ಚಾಯ್ಸ್ ಮಸ್ಟ್ ಬಿ ಬೇಸ್ಡ್ ಆನ್ ದಟ್ ಇಸ್ ದ ಇನ್ಸ್ಟಿಟ್ಯೂಷನಲ್ ನೀಡ್ಸ್, ಯಾಕೆಂದ್ರೆ ಒಂದು ಲೈಬ್ರರಿ ಅಂತಕ್ಕಂಥದ್ದು ಬಂದಾಗ ಯಾವ ಮಾಹಿತಿಗಳು ಬೇಕು ಅಂತಕ್ಕಂಥ ಒಂದು ಒಂದು ಕಾನ್ಸೆಪ್ಟ್ ಅಲ್ಲಿ ನೀಡ್ ಆಫ್ ದ ಲೈಬ್ರರಿ, ನೀಡ್ ಆಫ್ ದ ಯೂಸ್ ಅಂತಕ್ಕಂಥದ್ದು ಬಂದಾಗ ಆಲೋಚನೆ ಮಾಡ್ತೇವೆ. ಆ ಒಂದು ಪರಿಕಲ್ಪನೆ ಆಧಾರಿತವಾಗಿ ರಚನೆಯಾಗಿರ್ತಕ್ಕಂಥ ಒಂದು ಕಲ್ಪನೆ ಅಂತಂದ್ರೆ ದಟ್ ಇಸ್ ದ ಇನ್ಸ್ಟಿಟ್ಯೂಷನ್ ಡಾಟಾಬೇಸ್ ಅಂತಂದ್ರೆ ದಟ್ ಇಸ್ ದ ಸ್ಕಾಪಸ್ ಅಂತಕ್ಕಂಥದ್ದು. ಸ್ಕಾಪಸ್ ನ ನೋಡೋದಾದ್ರೆ ಈ ಒಂದು ಪಬ್ಲಿಷರ್ ಪ್ಲಾಟ್ಫಾರ್ಮ್ ಅಂತ ಮೊದಲೇ ಹೇಳಿದೆ. ಆ ಪಬ್ಲಿಷರ್ ಪ್ಲಾಟ್ಫಾರ್ಮ್ ಅಲ್ಲಿ ಇರ್ತಕ್ಕಂಥ ಹಲವಾರು ಸಂಸ್ಥೆಗಳು ಡಯಾಗ್ರಾಮ್ ಅಲ್ಲಿದೆ. ದಟ್ ಇಸ್ ದ ಟಾಪ್ 10, ಯಾಕೆಂದ್ರೆ ಇರ್ತಕ್ಕಂಥ ಒಂದು ಸಂಸ್ಥೆಗಳಲ್ಲಿ ಮಾಹಿತಿಯ ನೆಲೆಗಳಲ್ಲಿ ಅಂದ್ರೆ ಈ ಒಂದು ವ್ಯಾಪ್ತಿನಲ್ಲಿ ತನ್ನ ಒಂದು ಸಕ್ರಿಯತೆಯನ್ನ ಒಂದು ಒಳಗೊಂಡಿರ್ತಕ್ಕಂಥ ಸಂಸ್ಥೆಗಳು ಅಂತಂದ್ರೆ ಎಲ್ಸಿವಿಯರ್ ಇರ್ಬೋದು, ಯಾಕೆಂದ್ರೆ ಇವೆಲ್ಲವೂ ಕೂಡ ದಟ್ ಇಸ್ ದ ಸೇಜ್ ಇನ್ಸ್ಟಿಟ್ಯೂಷನ್ ಇರ್ಬೋದು. ಯಾಕೆಂದ್ರೆ ಇವೆಲ್ಲವೂ ಪಬ್ಲಿಕೇಶನ್ ಕಾನ್ಸೆಪ್ಟ್ ಅಲ್ಲಿ ಹೆಸರು ಮಾಡಿರ್ತಕ್ಕಂಥ ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆಗಳು. ಈ ಸಂಸ್ಥೆಗಳಲ್ಲಿರ್ತಕ್ಕಂಥ ಮಾಹಿತಿಗಳನ್ನ ಇದು ಈ ಒಂದು ಕ್ರೋಢೀಕರಣವನ್ನು ಮಾಡತಕ್ಕಂಥ ನಿಟ್ಟಿನಲ್ಲಿ ತನ್ನ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಸಾಮಾನ್ಯವಾಗಿ ಹೇಳುವುದಾದ್ರೆ ಆ ಒಂದು ಡಯಾಗ್ರಾಮ್ ಅಲ್ಲಿ ನೋಡಿದ ಮುಂದಿನ ಡಯಾಗ್ರಾಮ್ ನೋಡ್ತಕ್ಕಂತ ಒಂದು ಆಯಾಮದಲ್ಲಿ ನೋಡಿದಾಗ ದಟ್ ಇಸ್ ದ ಸ್ಕಾಪಸ್ ಅಟ್ ಎ ಗ್ಲಾನ್ಸ್ ಒಂದು ಆಲೋಚನೆ ಮಾಡೋದಾದ್ರೆ ಅಪ್ಡೇಟೆಡ್ ಇನ್ ಆಗಸ್ಟ್ 2017 ಅಲ್ಲಿ ಆದಂತಹ ಅಪ್ಡೇಷನ್ ಗೆ ಅದರ ಒಂದು ಹಿನ್ನೆಲೆಯನ್ನು ನೋಡೋದಾದ್ರೆ 22,800 ಟೈಟಲ್ಸ್ ಒಳಗೊಂಡಂತ ಒಂದು ಮಾಹಿತಿಯನ್ನ ಕ್ರೋಢೀಕರಣವನ್ನು ಮಾಡಿದೆ. ಓವರ್ 21,950 ಪೀರ್ ರಿವ್ಯೂಡ್ ಜರ್ನಲ್ಸ್ ಅನ್ನ ಇದು ಒಳಗೊಂಡಿದೆ. 280 ಟ್ರೇಡ್ ಪಬ್ಲಿಕೇಶನ್ಸ್ ಅನ್ನ ಸಂಬಂಧಪಟ್ಟಂತೆ ಕಾರ್ಯಕೃಷಿಯನ್ನ ಮಾಡ್ತಾ ಇದೆ. ಓವರ್ 560 ಬುಕ್ ಸೀರೀಸ್,
over 8 million conference papers from over the 100,000 world's wide events. ಘಟನಾವಳಿಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು, ಕಾನ್ಫರೆನ್ಸ್ ಪೇಪರ್ಸ್ ಬಗ್ಗೆ ಮಾಹಿತಿಯನ್ನು ಹಚ್ಚಿರ್ತಕ್ಕಂಥದ್ದು, ಸೈಟೇಷನ್ ಇಂಡಿಕೇಟ್ ಮಾಡ್ತಕ್ಕಂಥದ್ದು, ಆರ್ಟಿಕಲ್ಸ್ ಇನ್ ಪ್ರೆಸ್ ಫ್ರಮ್ ಓವರ್ 8,000 ಜರ್ನಲ್ಸ್, ಮೋರ್ ದ್ಯಾನ್ 1,50,000 ಬುಕ್ಸ್ ವಿತ್ 20,000 ಆಡೆಡ್ ಎವರಿ ಇಯರ್. ಪ್ರತಿ ವರ್ಷ 20,000 ಪುಸ್ತಕಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯ ಒಂದು ಸೈಟೇಷನ್ ಆಗುತ್ತೆ ಅಂತಂದ್ರೆ, ವಾಟ್ ಈಸ್ ದ ಇಂಪಾರ್ಟೆನ್ಸ್ ಆಫ್ ದ ಸ್ಕೋಪಸ್, ವಾಟ್ ಈಸ್ ದ ಪರ್ಪಸ್ ಆಫ್ ದ ಸ್ಕೋಪಸ್, ಅದರ ಬಗ್ಗೆ ಮಾಹಿತಿಯನ್ನು ಸುಲಭವಾಗಿ ತಿಳ್ಕೋಬಹುದಾಗಿದೆ. ಓವರ್ 69 million ರೆಕಾರ್ಡ್ಸ್ ಇನ್ ದ ಕವರೇಜ್ ಆಫ್ ದ ಡಾಕ್ಯುಮೆಂಟ್ಸ್ ಕನ್ಸರ್ನ್, 62.4 million ರೆಕಾರ್ಡ್ಸ್ ಫಾಸ್ಟ್ 969 ವಿತ್ ರೆಫರೆನ್ಸಸ್, 6.6+ million ರೆಕಾರ್ಡ್ಸ್ ಪ್ರಿ 1970 ವಿತ್ ದ ಓಲ್ಡೆಸ್ಟ್ ರೆಕಾರ್ಡ್ಸ್ ಡೇಟಿಂಗ್ ಬ್ಯಾಕ್ ಟು ದ 1788. ಅಂದಾಗ ಇದು ಕೂಡ ಬಹಳ ಮುಖ್ಯವಾದ ಒಂದು ಪರಿಕಲ್ಪನೆಯಾಗಿ ನಾವು ಗುರುತಿಸಬಹುದು. ಪೇಟೆಂಟ್ ಸನ್ನದಗಳ ಬಗ್ಗೆ, ಮೋರ್ ದ್ಯಾನ್ 39 million ಪೇಟೆಂಟ್ ರೆಕಾರ್ಡ್ಸ್ ಫ್ರಮ್ ದ 5 ಪೇಟೆಂಟ್ ಆಫೀಸಸ್. ಏಕೆಂದ್ರೆ ರೀಜನಲ್ ಪೇಟೆಂಟ್ ಆಫೀಸ್ಗಳನ್ನು ಸಂಗ್ರಹ ಮಾಡ್ತಕ್ಕಂಥದ್ರ ಜೊತೆಗೆ ಕ್ರೋಢೀಕರಣವನ್ನು ಮಾಡಿದ ಒಂದು ಪೇಟೆಂಟ್ ಕಂಟೆಸ್ಟ್ ಇನ್ಫಾರ್ಮೇಶನ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಿದ್ರೆ, ಮೋರ್ ದ್ಯಾನ್ 39 million ಪೇಟೆಂಟ್ ರೆಕಾರ್ಡ್ಸ್ ಇದ್ದಿದ್ದ ಕವರೇಜ್ ಆಫ್ ದ ಸ್ಕೋಪಸ್. ಮೊದಲೇ ಹೇಳಿದೆ, ಒಂದು ಕಡೆ ಈ ಒಂದು ಡಯಾಗ್ರಾಮ್ ನೋಡಿದ್ರೆ ನಮ್ಗೆ ಅರ್ಥ ಆಗುತ್ತೆ, ಒಂದು ಕಡೆ 5,000 ಪಬ್ಲಿಷರ್ಸ್ ಅಪಾರ್ಟ್ ಫ್ರಮ್ 69 million ದಟ್ ಇಸ್ ದ ಕಂಟೆಸ್ಟ್ ಇನ್ ದ ನೇಚರ್. ಇವೆಲ್ಲವೂ ಕೂಡ ನೋಡಿದಾಗ ದಟ್ ಇಸ್ ದ ಪ್ಲಾಟ್ಫಾರ್ಮ್, ದ ಸ್ಕೋಪಸ್ ಕೆಪಾಸಿಟಿ ಏನು ಅನ್ನೋದ್ರ ಬಗ್ಗೆ ನಾವು ಸೂಕ್ಷ್ಮವಾಗಿ ಈ ಒಂದು ಕಲ್ಪನೆಯಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ದಿಸ್ ಇಸ್ ದ ಬೇಸಿಕ್ ಇನ್ಫಾರ್ಮೇಶನ್. ಯಾಕೆಂದ್ರೆ ನಾವೇನಪ್ಪ ಅಂದ್ರೆ, ಯಾವುದೇ ಒಂದು ಡಾಟಾಬೇಸ್ ಅನ್ನು ತಿಳ್ಕೋಬೇಕಾಗಿರೋದು, ವಾಟ್ ಈಸ್ ದ ನೇಚರ್ ಅಂಡ್ ಪರ್ಪಸ್ ಆಫ್ ದ ಡಾಟಾಬೇಸ್, ವಾಟ್ ಈಸ್ ದ ಎಸ್ಟಾಬ್ಲಿಷ್ಮೆಂಟ್, ವಾಟ್ ಈಸ್ ದ ವರ್ಕಬಲ್ ಸ್ಟ್ರಕ್ಚರ್ ರಿಲೇಟೆಡ್ ಟು ಲಿಟ್ರೇಚರ್ ಫಾರ್ ದ ಗೈಡೆನ್ಸ್ ಟು ದ ರಿಸರ್ಚರ್ಸ್, ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ರೆ ಅದು ಸಾಕಾಗುತ್ತೆ. ನೆಕ್ಸ್ಟ್ ದ ಸ್ಕೋಪಸ್ ಸಂಬಂಧಪಟ್ಟಂತೆ ಮೊದಲೇ ಹೇಳಿದಾಗೆ ಕಂಟೆಂಟ್ ಸೆಲೆಕ್ಷನ್ ಅಂಡ್ ಅಡ್ವೈಸರಿ ಬೋರ್ಡ್ ಅಂತಕ್ಕಂಥದ್ದನ್ನು ಹೇಳ್ತೇವೆ, CSAB. ಇದರ ಒಂದು ಕಲ್ಪನೆ ಏನಪ್ಪ ಅಂದ್ರೆ, ದ ಕಂಟೆಂಟ್ ಸೆಲೆಕ್ಷನ್ ಅಂಡ್ ಅಡ್ವೈಸರಿ ಬೋರ್ಡ್ CSAB ವಾಸ್ ಎಸ್ಟಾಬ್ಲಿಷ್ ಇನ್ 2005. ಇದು 2005 ನಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆಗುತ್ತೆ, ಟು ಪ್ರಮೋಟ್ ಆನ್ ಓಪನ್ ಅಂಡ್ ಟ್ರಾನ್ಸ್ಪರೆಂಟ್ ಕಂಟೆಂಟ್ ಕವರೇಜ್ ಪಾಲಿಸಿ. ಏಕೆಂದ್ರೆ ಮಾಹಿತಿ ಇರ್ತಕ್ಕಂಥದ್ದು ಬಂದಾಗ, ಪೀರ್ ರಿವ್ಯೂಡ್ ಕಂಟೆಸ್ಟ್ ಅಲ್ಲಿ ಬಂದಾಗ, ಗುಣಮಟ್ಟದ ಮಾಹಿತಿಗಳು ಬಂದಾಗ, ಆ ಕಂಟೆಂಟ್ ಸೆಲೆಕ್ಷನ್ ಮಾಡತಕ್ಕಂಥ ಒಂದು ದಟ್ ಇಸ್ ದ ಅಡ್ಮಿನಿಸ್ಟ್ರೇಟಿವ್ ಸ್ಟ್ರಾಟಜಿ ಕನ್ಸರ್ನ್ ಬಂದಾಗ ಈ ಒಂದು ಬೋರ್ಡ್ ತನ್ನ ಕೆಲಸವನ್ನ ಮಾಡುತ್ತೆ ಅಂತಕ್ಕಂಥದ್ದು. ದ ಬೋರ್ಡ್ ಕನ್ಸಿಸ್ಟೆಡ್ ಆಫ್ ಎ ಲಾರ್ಜ್ ಇಂಡಿಪೆಂಡೆಂಟ್ ಗ್ರೂಪ್ ಆಫ್ ಎಸ್ಟಾಬ್ಲಿಷ್ಡ್ ಸಬ್ಜೆಕ್ಟ್ ಮ್ಯಾಟರ್ ಎಕ್ಸ್ಪರ್ಟ್ಸ್ ಫ್ರಮ್ ದ ಅರೌಂಡ್ ದ ವರ್ಲ್ಡ್. ಇಡೀ ಪ್ರಪಂಚದಾದ್ಯಂತ ನಿರ್ದಿಷ್ಟ ವಿಷಯದಲ್ಲಿ ತಜ್ಞತೆ ಪಡೆದಿರ್ತಕ್ಕಂಥ ಆ ಒಂದು ಸಬ್ಜೆಕ್ಟ್ ಎಕ್ಸ್ಪರ್ಟ್ ಆ ಗ್ರೂಪ್ ಅಲ್ಲಿ ಇರ್ತಾರೆ, ಆ ಬೋರ್ಡ್ ಅಲ್ಲಿ ಇರ್ತಾರೆ, ಇಲ್ಲಿ ಥ್ರೂಔಟ್ ವರ್ಲ್ಡ್ ವೈಡ್. ಗೊತ್ತಿದ್ದಲ್ಲ, ಏಕೆಂದ್ರೆ ವಿವಿಧ ಭಾಷೆಯಲ್ಲಿ ವಿವಿಧ ತಜ್ಞತೆಯನ್ನು ಪಡೆದಂತ ವ್ಯಕ್ತಿಗಳ ಗ್ರೂಪ್ ಇರೋದ್ರಿಂದ ಇವುಗಳಿಂದ ಆಯ್ಕೆಯಾದಂತಹ ಒಂದು ಮಾಹಿತಿಯ ನೆಲೆ ಸ್ಕಾಪಸ್ ಆಗಿದೆ ಅಂತಕ್ಕಂಥದ್ದು ಅದರ ಒಂದು ಗುಣಮಟ್ಟಕ್ಕೆ ಪ್ರಮುಖ ಒಂದು ಉದಾಹರಣೆಯನ್ನಾಗಿ ಕೊಡಬಹುದು. ಈ ಒಂದು ಸಂಸ್ಥೆ, ಈ ಒಂದು ಏಕೆಂದರೆ ಅಡ್ವೈಸರಿ ಬೋರ್ಡ್ ಅಂತ ಹೇಳ್ತೀವಲ್ಲ, CSAB ವಾಸ್ ವಿ ನೋ ಇಟ್ ಟುಡೇ ವಾಸ್ ಫಾರ್ಮ್ಡ್ ಇನ್ 2009. ಯಾಕೆಂದ್ರೆ ರೀಫಾರ್ಮೇಶನ್ ಆಗ್ತಾ ಇರ್ತದೆ, ಏಕೆಂದ್ರೆ ನ್ಯೂ ಕಮರ್ಸ್ ಬಂದಿರ್ತಾರೆ, ದಟ್ ಈಸ್ ದ ರಿಟೈರ್ಮೆಂಟ್ ಆಸ್ಪೆಕ್ಟ್ಸ್ ಅಲ್ಲೂ ಕೂಡ ಕೆಲವರು ಇರ್ತಕ್ಕಂಥ ಸಂದರ್ಭದಲ್ಲಿ ಟುಡೇ ವಾಸ್ ಫಾರ್ಮ್ಡ್ ಇನ್ 2009 ಅಂಡ್ ಇಟ್ ನೌ ಮೇಡ್ ಅಪ್ ಆಫ್ 70 ಇಂಡಿಪೆಂಡೆಂಟ್ ಇಂಟರ್ನ್ಯಾಷನಲ್ ಸೈಂಟಿಸ್ಟ್ ರಿಸರ್ಚರ್ಸ್ ಅಂಡ್ ಜರ್ನಲ್ ಎಡಿಟರ್ಸ್ ಫ್ರಮ್ ಆಲ್ ಸೈಂಟಿಫಿಕ್ ಡಿಸಿಪ್ಲಿನ್ಸ್ ಅಂಡ್ ಜಿಯೋಗ್ರಫಿಕಲ್ ಏರಿಯಾಸ್. ಇಡೀ ವಿಶ್ವ ಮಾನ್ಯತೆಯನ್ನ ಪಡೆದಂತ ನಿಟ್ಟಿನಲ್ಲಿ ಬಂದಾಗ 17 ಇಂಡಿಪೆಂಡೆಂಟ್ ಅಂಡ್ ಇಂಟರ್ನ್ಯಾಷನಲ್ ಸೈಂಟಿಸ್ಟ್ಸ್, ಅಂದ್ರೆ ಹೇಳಿದ್ರೆ ಸೈನ್ಸು, ಟೆಕ್ನಾಲಜಿ, ಹ್ಯುಮ್ಯಾನಿಟೀಸು, ಆರ್ಟ್ಸು, ಆ ನಿಟ್ಟಿನಲ್ಲಿ ತಜ್ಞತೆ ಪಡೆದಂತ ವ್ಯಕ್ತಿಗಳು ಅವರು ತಮ್ಮ ಒಂದು ಆರ್ಟಿಕಲ್ ಅನ್ನ ಸೆಲೆಕ್ಷನ್ ಮಾಡ್ತಕ್ಕಂಥ ಬೋರ್ಡ್ ಅಲ್ಲಿ ಇರುತ್ತೆ ಅಂತಂದ್ರೆ, ಆ ಒಂದು ಇರ್ತಕ್ಕಂಥ ಮಾಹಿತಿ ಗುಣಮಟ್ಟಕ್ಕೆ ಒಂದು ಸಾಕ್ಷಿಭೂತವಾಗಿ ಇರ್ತಕ್ಕಂಥ ನಿಟ್ಟಿನಲ್ಲಿ ಆಲೋಚನೆಯನ್ನ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ದ CSAB's ಪ್ರೈಮರಿ ಫಂಕ್ಷನ್ ಇಸ್ ಟು ಎವಾಲ್ಯೂಟ್ ಅಂಡ್ ಡಿಟರ್ಮಿನ್ ವಿಚ್ ಪೀರ್ ರಿವ್ಯೂಡ್ ಸೀರಿಯಲ್ ಟೈಟಲ್ಸ್ ಆರ್ ಅಕ್ಸೆಪ್ಟೆಡ್ ಇನ್ ಟು ದ ಸ್ಕಾಪಸ್ ಅಂಡ್ ವಿಚ್ ಆರ್ ಎಕ್ಸ್ಕ್ಲೂಡೆಡ್. ಇದು ಕೂಡ ಬಹಳ ಮುಖ್ಯ, ಏಕೆಂದ್ರೆ ದ ಪೀರ್ ರಿವ್ಯೂಡ್ ಅಂತ ಕಾನ್ಸೆಪ್ಟ್ ಬಂದಾಗ, ಒಂದು ಸೈಟೇಷನ್ ಅಂತಕ್ಕಂಥ ಒಂದು ಕಂಟೆಸ್ಟ್ ಅಲ್ಲಿ ಪೀರ್ ರಿವ್ಯೂಡ್ ಆದ್ಮೇಲೆ ಆ ಪೀರ್ ರಿವ್ಯೂಡ್ ಮಾಡಿದಂತ ವ್ಯಕ್ತಿಗಳು ಯಾರು, ಮತ್ತೆ ವಾಟ್ ಈಸ್ ದ ಡಿಟರ್ಮಿನ್ ವಿಚ್ ಪೀರ್ ರಿವ್ಯೂಡ್ ಸೀರಿಯಲ್ ಟೈಟಲ್ಸ್ ಆರ್ ಅಕ್ಸೆಪ್ಟೆಡ್ ಇನ್ ಟು ದ ಸ್ಕಾಪಸ್ ಅಂಡ್ ವಿಚ್ ಆರ್ ಎಕ್ಸ್ಕ್ಲೂಡೆಡ್. ಅಂದ್ರೆ ಆ ಒಂದು ಮಿತಿಗೆ ಆ ಒಂದು ಗುಣಮಟ್ಟವನ್ನ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆಯಾ ಅಂತಕ್ಕಂಥ ದೃಷ್ಟಿಯಿಂದ ಇವರು ಪೀರ್ ರಿವ್ಯೂ ಮಾಡ್ತಕ್ಕಂಥ ಕಲ್ಪನೆಯು ಕೂಡ ದಟ್ ಇಸ್ ದ ಸೆಲೆಕ್ಷನ್ ಬೋರ್ಡ್ ಮಾಡುತ್ತೆ ಅಂತಕ್ಕಂಥದ್ದು.
Additionally, the CSAB, integral in a determining content strategy by recommending long-term content approaches to ensure that scopus remains focused on the research community information needs. ಯಾಕೆಂದ್ರೆ ದೀರ್ಘಕಾಲಿಕವಾಗಿ ಮಾಹಿತಿಯ ಒಂದು ನೆಲೆಯನ್ನು ಇಟ್ಕೋಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ದಟ್ ಈಸ್ ದ ಅಪ್ರೋಚಸ್ ಟು ಎನ್ಶೂರ್ ದಟ್ ಸ್ಕಾಪಸ್ ರಿಮೈನ್ಸ್ ಫೋಕಸ್ಡ್ ಆನ್ ದ ರಿಸರ್ಚ್ ಕಮ್ಯುನಿಟಿ ಇನ್ಫಾರ್ಮೇಶನ್ ನೀಡ್ಸ್. ಯಾಕೆಂದ್ರೆ ಇವತ್ತಿನ ನವ್ಯ ಸಂಶೋಧನೆಗೆ ಬೇಕಾಗಿರ್ತಕ್ಕಂಥ ನವ್ಯ ಮಾಹಿತಿಯನ್ನ ಅಪ್ಡೇಷನ್ ಮಾಹಿತಿಯನ್ನ ನಾವು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಇದು ತನ್ನ ಒಂದು ಲಾಂಗ್ ಟರ್ಮ್ ಕಂಟೆಂಟ್ ಅಪ್ರೋಚಸ್ ಅನ್ನು ಒಳಗೊಂಡಿದೆ ಅಂತಕ್ಕಂಥದ್ದು ಪ್ರಮುಖವಾದದ್ದು. ದ ಕೀಪಿಂಗ್ ದ ಸ್ಕಾಪಸ್ ಟೀಮ್ ಅಬ್ರೀಸ್ಟ್ ಆಫ್ ಟ್ರೆಂಡ್ಸ್ ಅಂಡ್ ಡೆವಲಪ್ಮೆಂಟ್ಸ್ ಇನ್ ದ ರಿಸರ್ಚ್ ಕಮ್ಯುನಿಟಿ ಸಚ್ ಆಸ್ ನ್ಯೂ ಸ್ಟ್ಯಾಂಡರ್ಡ್ಸ್ ಪ್ರೋಟೋಕಾಲ್ಸ್ ಆರ್ ಸಾಫ್ಟ್ವೇರ್ ವಿತ್ ವಿಚ್ ನೋ ವಿಚ್ ಟು ದಟ್ ಇಸ್ ದ ಇಂಟಿಗ್ರೇಟ್. ಯಾಕೆಂದ್ರೆ ದ ಟೆಕ್ನಾಲಜಿ ದಟ್ ಇಸ್ ದ ಚೇಂಜಸ್ ಕಾಲಕಾಲಕವಾಗಿ ಆಗ್ತಾ ಇರ್ತದೆ. ಆ ನಿಟ್ಟಿನಲ್ಲಿಯೂ ಕೂಡ ದ ಕೀಪಿಂಗ್ ದ ಸ್ಕಾಪಸ್ ಟೀಮ್ ಏನ್ ಮಾಡುತ್ತೆ ಅಂದ್ರೆ ಅಬ್ರೀಸ್ಟ್ ಟ್ರೆಂಡ್ಸ್ ಅಂಡ್ ಡೆವಲಪ್ಮೆಂಟ್ಸ್. ಇವತ್ತಿನ ದಿನಕ್ಕೆ ಆ ಮಾಹಿತಿಯ ಒಂದು ಚೌಕಟ್ಟು ಹೇಗಿರಬೇಕು, ಹೇಗೆ ಬಳಸಬೇಕು, ಅದನ್ನ ಸಂಗ್ರಹ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹೇಗೆ ನಾವು ರಿಸರ್ಚ್ ಕಮ್ಯುನಿಟಿಗೆ ಉಪಯೋಗವನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ದಟ್ ಇಸ್ ದ ಯೂಸ್ ಆಫ್ ನ್ಯೂ ಸ್ಟ್ಯಾಂಡರ್ಡ್ಸ್ ಪ್ರೋಟೋಕಾಲ್ಸ್. ಯಾಕೆಂದ್ರೆ ಒಂದು ನೀತಿ ನಿಯಮಗಳಿರುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಹಿತಿಯ ಸರ್ಕ್ಯುಲೇಷನ್ ಬಂದಾಗ ಸಮ್ ಪ್ರೋಟೋಕಾಲ್ಸ್ ದೇರ್ ಇನ್ ದ ಸಿಚುಯೇಷನ್ ಅಪಾರ್ಟ್ ಫ್ರಮ್ ದ ಲೇಟೆಸ್ಟ್ ಸಾಫ್ಟ್ವೇರ್ಸ್ ಆಲ್ಸೋ ವಿತ್ ವಿಚ್ ಟು ದಟ್ ಇಸ್ ದ ಇಂಟಿಗ್ರೇಟ್. ಇವೆಲ್ಲವೂ ಕೂಡ ಒಂದು ಸಮ್ಮಿಳನ. ದಟ್ ಇಸ್ ದ ಅಸೆಂಬಲೇಜ್ ಕಾನ್ಸೆಪ್ಟ್ ಇನ್ ದ ಡೆವಲಪ್ಮೆಂಟ್ ಆಫ್ ದಟ್ ಇಸ್ ದ ಲಿಟ್ರೇಚರ್ ಕಂಟೆಸ್ಟ್ ಇದರಲ್ಲಿ ಬೆಳೀತಕ್ಕಂಥ ದೃಷ್ಟಿಯಿಂದ ಬಂದಾಗ ಇವೆಲ್ಲವೂ ದೃಷ್ಟಿಯಿಂದಲೂ ಕೂಡ ತನ್ನ ಸೂಕ್ಷ್ಮತೆಯನ್ನ ತನ್ನ ಒಂದು ವ್ಯಾಪ್ತಿಯಲ್ಲಿ ಕಾರ್ಯವೈಶಾಲ್ಯವನ್ನು ಮಾಡಿಕೊಂಡಿದೆ ಅಂತಕ್ಕಂಥದ್ದು ಕೂಡ ಅನದರ್ ಇಂಪಾರ್ಟೆಂಟ್ ಸ್ಟ್ರಾಟಜಿ. ಕವರೇಜ್ ಆಫ್ ಸೋರ್ಸ್ ಟೈಪ್ ಅಂತ ಕರಿತೇವೆ. ಕವರೇಜ್ ಅಂತಂದ್ರೆ ದ ಸೋರ್ಸ್ ಟೈಪ್ ಕವರ್ಡ್ ಆನ್ ಸ್ಕೋಪಸ್ ಆರ್ ಐದರ್ ಸೀರಿಯಲ್ ಪಬ್ಲಿಕೇಶನ್ಸ್ ದಟ್ ಹ್ಯಾವ್ ಎನ್ ISSN ISBN ಕಂಟೆಸ್ಟ್ ಅನ್ನು ಕೂಡ ಅದನ್ನು ದಾಖಲೆಯನ್ನು ಮಾಡ್ತಕ್ಕಂಥದ್ದು. ಅಂಡ್ ಟು ಎನ್ಶೂರ್ ದಟ್ ಕವರೇಜ್ ಡಿಸ್ಕವರಬಿಲಿಟಿ ಪ್ಲಾಟ್ಫಾರ್ಮ್ ಪ್ರೊಫೈಲ್ಸ್ ಅಂಡ್ ಇಂಪ್ಯಾಕ್ಟ್ ಮೆಸರ್ಮೆಂಟ್ ಫಾರ್ ದ ರಿಸರ್ಚ್ ಇನ್ ಆಲ್ ಸಬ್ಜೆಕ್ಟ್ ಫೀಲ್ಡ್ಸ್ ಇನ್ ಅಕ್ಯೂರ್ಡ್ ಫಾರ್ ಸ್ಕೋಪಸ್ ಕವರ್ ಡಿಫರೆಂಟ್ ಟೈಪ್ಸ್. ತನ್ನದೇ ಆದ ರೀತಿಯಲ್ಲಿ ಮಾಹಿತಿಯನ್ನು ಪಡ್ಕೊಂಡಿದೆ ಅಂತಕ್ಕಂಥದ್ದು. ಜೊತೆಗೆ ದಟ್ ಈಸ್ ದ ಸ್ಕೋಪಸ್ ಟೇಕ್ಸ್ ಐಲಿ ಟಾರ್ಗೆಟೆಡ್ ಅಪ್ರೋಚ್ ದ ಐಡೆಂಟಿಫೈ ದ ಕಂಟೆಂಟ್ ಟೈಪ್ಸ್ ದಟ್ ಆರ್ ಸಿಗ್ನಿಫಿಕೆಂಟ್ ಟು ಈಚ್ ಡಿಸಿಪ್ಲಿನ್ಸ್ ಅಂಡ್ ಎಕ್ಸ್ಪ್ಯಾಂಡ್ ಕವರೇಜ್ ಅಕಾರ್ಡಿಂಗ್ಲಿ. ಜೊತೆಗೆ ಎಕ್ಸಾಂಪಲ್ಸ್ ಆಫ್ ದ ಇನ್ಕ್ಲೂಡ್ಸ್ ಟೂ ಮೇಜರ್ ಎಕ್ಸ್ಪೆನ್ಸಸ್ ಪ್ರಾಜೆಕ್ಟ್ ವಿಚ್ ಫೋಕಸ್ಡ್ ಆನ್ ದಟ್ ಇಸ್ ದ ಕಾನ್ಫರೆನ್ಸ್ ಮೆಟೀರಿಯಲ್ ಅಂಡ್ ಇಂಪಾರ್ಟೆಂಟ್ ಕಂಟೆಂಟ್ ಟೈಪ್ ಫಾರ್ ಡಿಸಿಪ್ಲಿನ್ ಸಚ್ ಆಸ್ ಇಂಜಿನಿಯರಿಂಗ್ ಕಂಪ್ಯೂಟರ್ ಸೈನ್ಸ್ ಅಂಡ್ ಸಮ್ ಆಫ್ ಏರಿಯಾಸ್ ಆಫ್ ದ ಫಿಸಿಕ್ಸ್ ಎಕ್ಸೆಟ್ರಾ. ಬುಕ್ಸ್ ಟೈಟಲ್ಸ್ ಎ ಪ್ರೈಮರಿ ಸೋರ್ಸ್ ಟೈಪ್ ಆಫ್ ಡಿಸಿಪ್ಲಿನ್ಸ್ ಇನ್ ದ ಸೋಷಿಯಲ್ ಸೈನ್ಸಸ್ ಅಂಡ್ ಹ್ಯುಮ್ಯಾನಿಟೀಸ್ ಅದರ ರಿಲೇಟೆಡ್ ಬಗ್ಗೆಯೂ ಕೂಡ ಮಾಹಿತಿಯನ್ನು ತರುತ್ತೆ. ದಿಟ್ ಈಸ್ ಅ ಸ್ಮಾಲ್ ಡಯಾಗ್ರಾಮ್ ಅಬೌಟ್ ದ ಪರ್ಸೆಂಟೇಜ್ ಆಫ್ ದ ಸ್ಕೋಪಸ್ ಸೀರಿಯಲ್ ಪಬ್ಲಿಕೇಶನ್ಸ್ ಅಲ್ಲಿ ಯಾವ್ಯಾವುದು ತನ್ನ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿವೆ. ದಟ್ ಇಸ್ ಆಕ್ಟಿವೇಶನ್ ರಿಲೇಟೆಡ್ ಟು ಅಂದ್ರೆ ದ 60.3% ಆಕ್ಟಿವ್ ಜರ್ನಲ್ಸ್ ಇದೆ, ದ 8% ಆಕ್ಟಿವ್ ಬುಕ್ ಸೀರೀಸ್ ಇದೆ, ದಟ್ ಇಸ್ ಆಕ್ಟಿವ್ ಟ್ರೇಡ್ ಜರ್ನಲ್ಸ್ ಅದು ಕೂಡ 1.5% ಇದೆ, ರಿಮೈನಿಂಗ್ ದ ಇಂಟರಾಕ್ಟಿವ್ ಜರ್ನಲ್ಸ್ ಬುಕ್ಸ್ ಸೀರೀಸ್ ಟ್ರೇಡ್ ಜರ್ನಲ್ಸ್ 37.3% ಇರತಕ್ಕಂಥದ್ದು ಕೂಡ ದಿಟ್ ಈಸ್ ದ ಸ್ಟ್ರೆಂಥನ್ ದಟ್ ಈಸ್ ದ ಪಬ್ಲಿಕೇಶನ್ ಆಕ್ಟಿವಿಟಿ ಬೈ ದ ಸ್ಕಾಪಸ್ ಅಂತಕ್ಕಂಥದ್ದು. ದ ಪರ್ಪಸ್ ನೋಡೋದಾದ್ರೆ ದ ಸ್ಕೋಪ್ ಆಫ್ ಸ್ಕಾಪಸ್ ಪರ್ಪಸ್ ಅಂಡ್ ಸ್ಕೋಪ್ ಅಲ್ಲಿ ದಿಸ್ ಡಾಕ್ಯುಮೆಂಟ್ ಇಸ್ ಡಿಸೈಡ್ ಟು ಪ್ರೊವೈಡ್ ರೀಡರ್ಸ್ ವಿತ್ ಎ ಕಂಪ್ಲೀಟ್ ಓವರ್ ವ್ಯೂ ಆಫ್ ಆಲ್ ದ ಆಸ್ಪೆಕ್ಟ್ಸ್ ಆಫ್ ದ ಕಂಟೆಂಟ್ ಕವರೇಜ್ ಆನ್ ಸ್ಕಾಪಸ್ ಅಂತಕ್ಕಂಥದ್ದು. ನಾನ್ ಕಂಟೆಂಟ್ ಆಸ್ಪೆಕ್ಟ್ಸ್ ಆಫ್ ದ ಸ್ಕಾಪಸ್ ಫಾರ್ ಎಕ್ಸಾಂಪಲ್ ಇಂಟರ್ಫೇಸ್ ಸರ್ಚ್ ಅನಾಲಿಸಿಸ್ ಆರ್ ನಾಟ್ ಇನ್ಕ್ಲೂಡೆಡ್ ವಿತ್ ಇನ್ ದ ಸ್ಕೋಪ್ ಆಫ್ ದಿಸ್ ಡಾಕ್ಯುಮೆಂಟ್. ಇಷ್ಟಾದ್ಮೇಲೆ ಇಲ್ಲಿಯೂ ಕೂಡ ಕೆಲವು ಮೂಲಭೂತವಾಗಿ ನಾವು ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ನೋಡ್ತೇವೆ. ವೆನ್ ವಾಸ್ ಸ್ಕಾಪಸ್ ಲಾಂಚ್ಡ್ ಇನ್ ದ ಇಯರ್, ಯಾವ ವರ್ಷ ಇದು ಲಾಂಚ್ ಆಯಿತು ಅಂತಕ್ಕಂಥದ್ದು ಬಂದಾಗ ಸೆಪ್ಟೆಂಬರ್ 2004, ಮೇ 2004, ಜನವರಿ 2004, ನವೆಂಬರ್ 2004. ಆನ್ಸರ್ ಇಸ್ ಡಿ. ISBN ಸ್ಟ್ಯಾಂಡ್ಸ್ ಫಾರ್ ಇಂಟರ್ನ್ಯಾಷನಲ್ ಸೈಂಟಿಫಿಕ್ ಬುಕ್ ನಂಬರ್, ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಬುಕ್ ನಂಬರ್, ಇಂಟರ್ನ್ಯಾಷನಲ್ ಸೋರ್ಸ್ಡ್ ಬುಕ್ ನಂಬರ್ ನನ್ನ ದಿಸ್ಯವು ಅಂತಕ್ಕಂಥದ್ದು ಬಂದಾಗ ISBN ಮೀನ್ಸ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಬುಕ್ ನಂಬರ್. ಏನಕ್ಕೆ ಅಂದರೆ ಆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವನ ಒಂದು ನ್ಯೂಮರಿಕ್ ಕಾರ್ಡ್ಸಲ್ಲಿ ಅವನ ಸೈಟೇಷನ್ ಮಾಡ್ತಕ್ಕಂಥ ಪ್ರೋಸೆಸ್ ಇರೋದ್ರಿಂದ ISBN ಟೋಟಲಿ ಕವರೇಜ್ ಪ್ರೋಸೆಸ್ ಅಂತಕ್ಕಂಥದ್ದು. ದ ಕಂಟೆಂಟ್ ಸೆಲೆಕ್ಷನ್ ಅಂಡ್ ಅಡ್ವೈಸರಿ ಬೋರ್ಡ್ CSAB ವಾಸ್ ಎಸ್ಟಾಬ್ಲಿಷ್ಡ್ ಇನ್ ದ ಇಯರ್ 2004, 2006, 2007, 2005. ಆನ್ಸರ್ ಇಸ್ ದ 2005 ಅಂತಕ್ಕಂಥದ್ದು. ಸಾರಿ,
Scopus indexes serial publications are assigned as ISSN, ISBN, IEEE, none of this above. The answer is ISSN. ಕೊನೆಯದಾಗಿ ದಟ್ ಈಸ್ ಅ ಶಾರ್ಟ್ ಆನ್ಸರ್ ಕ್ವೆಶನ್ಸ್ ರಿಲೇಟೆಡ್ ಟು ಸ್ಕೋಪಸ್ ಡಾಟಾಬೇಸ್ ಕನ್ಸರ್ನ್ ಸ್ಟೇಟ್ ದ ಪರ್ಪಸ್ ಅಂಡ್ ಸ್ಕೋಪ್ ಆಫ್ ದ ಡಾಟಾಬೇಸ್ ಸ್ಕೋಪಸ್ ಸೆಕೆಂಡ್ ಇಂಪಾರ್ಟೆಂಟ್ ಶಾರ್ಟ್ ಆನ್ಸರ್ ಕ್ವೆಶನ್ಸ್ ಎಕ್ಸ್ಪ್ಲೈನ್ ದ ಇಂಪಾರ್ಟೆನ್ಸ್ ಆಫ್ ದ ಕಂಟೆಂಟ್ ಸೆಲೆಕ್ಷನ್ ಅಡ್ವೈಸರಿ ಬೋರ್ಡ್ ಆಫ್ ಸ್ಕೋಪಸ್ ಕ್ವೆಶನ್ 3 ಸ್ಟೇಟ್ ದ ಕವರೇಜ್ ಆಫ್ ದ ಮೆಟಾಡೇಟಾ ಇನ್ ಸ್ಕೋಪಸ್ ಮೆಟಾಡೇಟಾ ಕಂಟೆಸ್ಟ್ ಅಲ್ಲಿ ಹೇಗೆ ಇದು ಆರ್ಗನೈಸ್ ಮಾಡ್ಕೊಡುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಲಾಸ್ಟ್ಲಿ ಹೌ ಟು ಕಂಪೈಲ್ ನಾನ್ ಸೀರಿಯಲ್ ಸೋರ್ಸಸ್ ಇನ್ ಸ್ಕೋಪಸ್ ಏಕೆಂದ್ರೆ ಈ ಎರಡು ಆಧಾರಗಳನ್ನ ನೋಡಿದಾಗ ನಮ್ಗೆ ಅನಿಸುತ್ತೆ ದ ಇಂಪಾರ್ಟೆಂಟ್ ಡಾಟಾಬೇಸ್ಗಳ ಒಂದು ಉಪಕ್ರಮದಲ್ಲಿ ಮಾಹಿತಿಯ ಮೂಲಗಳು ಹೇಗೆ ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬಹುದು ಅದರಿಂದ ಇನ್ನು ಇದು ಉಳಿದಂತಹ ವಿಚಾರಗಳನ್ನ ಮುಂದಿನ ಅವಧಿಯಲ್ಲಿ ಸಮಯೋಚಿತವಾಗಿ ನಾವು ಡಿಸ್ಕಸ್ ಮಾಡೋಣ ಥ್ಯಾಂಕ್ ಯು ವೆರಿ ಮಚ್